Hi friends, welcome to Classic Education YouTube channel. So, ivatti na ondu Hindu analysis alli kelavondist important articles matte editorial na discuss madana. Now, notre 25/2023 denappa andre Hindu analysis alli kelavondist important articles matte editorial na discuss madtidivi. So, first article enide appa andre it's about Gujarat yav taranagi renewable energy na develop madutte. How Gujarat is working to become India's green hydrogen hub. Andre notre Gujarat yav taranagi enappa andre Bharatada green hydrogen. ग्रीन अंदर नोड्री हसिरु इंधन बड़ी हाइड्रोजन तैयार ना करती ग्रीन हाइड्रोजन अंत करती सो ग्रीन हाइड्रोजन तुम्बा इंपॉर्टेंट या हाइड्रोजन कोल यूज नेचुरल यूज प्रोडक्शन बट अदे नावेनप ग्रीन अल बदल बेरे अंत नेचुरल गैस यूज नावे प्रोडक्शन अद्क ग्रे हाइड्रोजन अंत करती आरन यहा गुजरात नोड्री भारत मोदल अथवा भारत हसिरु हाइड्रोजन तैयार हब आगते ना डिस्कस अंद्रे हसिरु हाइड्रोजन अंद्रे हाइड्रोजन प्रोडक्शन एनर्जी बळसिद्रे अदु रिन्यूएबल एनर्जी आगिरबेकु अंद्रे नवीकरिसबहुदाद इंधनगळन्नु बळसि मात्र एनागिरबेकप्पंद्रे हसिरु हाइड्रोजन उत्पत्तियन्न माडबेकागुत्ते इल्लि नोड्रि डेफिनेशन सह कोट्बिट्टिद्दारे हाइड्रोजन यावदेनप्प अंद्रे नवीकरिसबहुदाद इंधनगळु मत्ते नॉन फसाइल फ्यूल्स अंद्रे पळयुळिके बळसदे इरुवंत हाइड्रोजन नावेनंत करितीवप्प अंद्रे ग्रीन हाइड्रोजन अथवा हसिरु हाइड्रोजन अंत करितीवि आमेल नोड्रि इदेन माडुत्तप्प अंद्रे डी कार्बनैज अंद्रे इंडस्ट्रीस ओळगे नावेन कार्बन प्रोडक्शन माड्तीवल्ल अदु डी कार्बनैज माडुत्ते एस्पेशियली याव इंडस्ट्रीस अप्प अंद्रे ई ओंदु रसगोब्बर इरबहुदु स्टील इरबहुदु केमिकल्स इरबहुदु पेट्रोकेमिकल्स इरबहुदु इल्लि पेट्रोलियम अल्ल एनप्प अंद्रे डी कार्बनैज माडक्के हेल्प आगुत्ते गुजरात नोड्री 2035 लक्ष टन अस्टेनप अंद्रे ग्रीन हाइड्रोजन प्रोडक्शन अथवा हसिरु हाइड्रोजन उत्पादने के गुरियन्न होंदिदे इदक्कोस्कर नोड्री 1.99 लक्ष हेक्टेयर प्रदेशवन्न एनु माडिदारप्प अंद्रे ग्रीन हाइड्रोजन प्रोजेक्ट गे कोट्टिद्दारे जोतेगे नोड्री 10 लक्ष कोटि अस्टेनप अंद्रे इन्वेस्टमेंट अन्न माड्तिद्दारे नेक्स्ट 15 वर्षदल्लि नोड्री 10 लक्ष कोटि अस्टेनप अंद्रे इन्वेस्टमेंट अन्न माड्तिद्दारे ईग गुजरात एनागुत्तिदे अंद्रे भारतदल्ले मोदल ग्रीन हाइड्रोजन मैनुफैक्चरिंग अथवा उत्पादना घटक आगे एस्पेशली अदर इंडस्ट्रियल सेक्टर डोमिनेंस कंटिन्यू मे अदर नोड्री एमओयू अथवा मेमोरांडम ऑफ अंडरस्टैंडिंग यार जो साइन दोड्डो दोड्डो कॉर्पोरेट कंपनीज रिलायंस अदानीज एयरसेल मित्तल टोरेंट जो साइन मुंबरुव दिन इन्वेस्टमेंट बरक्के एक्सपेक्टेशन ಅದಕ್ಕೋಸ್ಕರ ಅಷ್ಟೇ ಪ್ರದೇಶವಾದ ಭೂಮಿಯನ್ನು ಸಹ ಕೊಡ್ತಿದ್ದಾರೆ ಅಂದ್ರೆ ಈ ಪ್ರಾಜೆಕ್ಟ್ ಗೆ ಭೂಮಿಯನ್ನು ಕೂಡ ಅವರು ಏನಪ್ಪಾ ಅಂದ್ರೆ ಅಲಾಟ್ಮೆಂಟ್ ಅನ್ನು ಮಾಡ್ತಿದ್ದಾರೆ ಈಗ ನೋಡಿ ಅವರು ಏನು ಗುರಿಯನ್ನು ಹಾಕೊಂಡಿದ್ದಾರೆ ಅಂದ್ರೆ ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ಏನಪ್ಪಾ ಅಂದ್ರೆ ಪ್ರತಿ ವರ್ಷ 8 ಮೆಟ್ರಿಕ್ ಟನ್ಸ್ ಏನಿದೆಲ್ಲ ಪ್ರತಿ ವರ್ಷ ನೋಡಿ 8 ಮೆಟ್ರಿಕ್ ಟನ್ಸ್ ಅಷ್ಟೇ ಏನಪ್ಪಾ ಅಂದ್ರೆ ಗ್ರೀನ್ ಹೈಡ್ರೋಜನ್ ಉತ್ಪಾದನೆ ಮಾಡಬೇಕು ಅದು ಕೂಡ ಏನಪ್ಪಾ ಅಂದ್ರೆ ಪರ್ ಆನಮಸ್ಟ್ ಮಾಡಬೇಕು ಅಂತ ಅವರು 2035 ವರೆಗೆ ಏನಪ್ಪಾ ಅಂದ್ರೆ ಟಾರ್ಗೆಟ್ ಅನ್ನು ಹಾಕೊಂಡಿದ್ದಾರೆ ಇದನ್ನ ಹೇಳಿದವರು ಯಾರಪ್ಪಾ ಅಂದ್ರೆ ಬಲವಿಂದ್ ಸಿಂಗ್ ಸಿನ್ ರಾಜಪೂತ್ ಅವರು ಹೇಳಿದ್ದಾರೆ ಅವರು ಏನಪ್ಪಾ ಅಂದ್ರೆ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ ಆಮೇಲೆ ನೋಡಿ ರಾಜ್ಯ ಸರ್ಕಾರನು ಕೂಡ ಏನಪ್ಪಾ ಅಂದ್ರೆ ಇದಕ್ಕೋಸ್ಕರ ಹೊಸ ಒಂದು ಪಾಲಿಸೀಸ್ ನ ಅಥವಾ ಯೋಜನೆಯನ್ನ ಮಾಡ್ಕೊತಿದೆ ಯಾವುದಕ್ಕೋಸ್ಕರ ಅಂದ್ರೆ ಯಾವ ತರನಾಗಿ ನಾವು ಹಸಿರು ಹೈಡ್ರೋಜನ್ ಉತ್ಪಾದನೆ ಮಾಡಬೇಕು ಇದರಿಂದ ನಾವು ಇದಕ್ಕೆ ಏನಪ್ಪಾ ಅಂದ್ರೆ ಪ್ರಯಾರಿಟಿ ಸೆಕ್ಟರ್ ಅಥವಾ ಆದ್ಯತೆ ಇರುವಂತ ಸೆಕ್ಟರ್ಸ್ ಅನ್ನು ಕೊಡಬಹುದು ಆಮೇಲೆ ನೋಡಿ ಕ್ಯಾಬಿನೆಟ್ ಇದಕ್ಕೋಸ್ಕರ ಏನಪ್ಪಾ ಅಂದ್ರೆ 1.99 ಲಕ್ಷ ಹೆಕ್ಟೇರ್ಸ್ ಭೂಮಿಯನ್ನು ಏನಪ್ಪಾ ಅಂದ್ರೆ ಕಚ್ ಬನ್ಸನ್ ಕಟ್ಟ ಈ ಪ್ರದೇಶದಲ್ಲಿ ಅಂದ್ರೆ ಇದೇನ ಬಾರ್ಡರ್ ಏರಿಯಾ ಇದೆಯಲ್ಲ ಇಲ್ಲಿ ಏನು ಮಾಡಿದ್ದಾರೆ ಅಂದ್ರೆ ಕಚ್ ಬನ್ಸನ್ ಕಟ್ಟ ಪ್ರದೇಶದಲ್ಲಿ ಏನಪ್ಪಾ ಅಂದ್ರೆ ಇದಕ್ಕೆ 1.99 ಲಕ್ಷ ಹೆಕ್ಟೇರ್ಸ್ ಭೂಮಿಯನ್ನು ಕೊಡ್ತಿದ್ದಾರೆ ಅದಕ್ಕೋಸ್ಕರ ನೋಡಿ ಕಾರ್ಪೊರೇಟ್ಸ್ ಜೊತೆಗೆ ಸೈನ್ ಅನ್ನು ಕೂಡ ಮಾಡಿದ್ರೆ ಇಲ್ಲಿ ನಿಮಗೆ ಏನಪ್ಪಾ ಅಂದ್ರೆ 3.2 ಲಕ್ಷ ಹೆಕ್ಟೇರ್ ಪ್ರದೇಶ ಬೇಕಾಗುತ್ತೆ ಆಮೇಲೆ ನೋಡಿ ಈ ಅಲಾಟ್ಮೆಂಟ್ ಅನ್ನು ಏನು ಮಾಡ್ತಾರಪ್ಪಾ ಅಂದ್ರೆ 40 ವರ್ಷದ ಲೀಸಿಗೆ ಕೊಡ್ತಾರೆ ಅಂದ್ರೆ ಎಂಟೈರ್ ಅವರಿಗೆ ಬಿಟ್ಕೊಡಲ್ಲ ಒಂದು 40 ಇಯರ್ಸ್ ಲೀಸ್ ವರೆಗೂ ಅದನ್ನ ಕೊಡ್ತಾರೆ ಇದರ ಜೊತೆಗೆ ನೋಡಿ ಸರ್ಕಾರನು ಕೂಡ ಏನಪ್ಪಾ ಅಂದ್ರೆ ಬಹಳಷ್ಟು ಇನ್ಸೆಂಟಿವ್ಸ್ ನ ಕೊಡುತ್ತೆ ಯಾವೆಲ್ಲ ಕಾರ್ಖಾನೆಗಳು ಅಥವಾ ಇಂಡಸ್ಟ್ರೀಸ್ ನೋಡಿ ಈ ಗ್ರೀನ್ ಹೈಡ್ರೋಜನ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಥವಾ ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾರಲ್ಲ ಅವರಿಗೆ ಕೆಲವೊಂದಿಷ್ಟು ಇನ್ಸೆಂಟಿವ್ಸ್ ಅಥವಾ ಕೊಡ್ತಾರೆ ಸೊ ನೋಡಿ ಈಗ ಲ್ಯಾಂಡ್ ಅಲಾಟ್ಮೆಂಟ್ ಪಾಲಿಸಿ ಪ್ರಕಾರ ಏನಪ್ಪಾ ಅಂದ್ರೆ ನೆಕ್ಸ್ಟ್ 5 ವರ್ಷದಲ್ಲಿ ಅವರು ಏನು ಮಾಡಬೇಕಪ್ಪ ಅಂದ್ರೆ 50% ಅವರ ಕೆಪಾಸಿಟಿ ಏನಿದೆಲ್ಲ ಅದನ್ನ ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ಇಂದ ಮಾಡಬೇಕು ಅಂದ್ರೆ ಹೈಡ್ರೋಜನ್ ಪ್ರೊಡಕ್ಷನ್ ಅಲ್ಲಿ 50% ಏನು ಬರಬೇಕಪ್ಪ ಅಂದ್ರೆ ಗ್ರೀನ್ ಹೈಡ್ರೋಜನ್ ಮೇಲೆ ಬರಬೇಕು ಇದಾದ್ಮೇಲೆ ನೋಡಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ 8 ವರ್ಷದೊಳಗೆ ಏನಪ್ಪಾ ಅಂದ್ರೆ 100% ಪ್ರೊಡಕ್ಷನ್ ಏನಿದೆಲ್ಲ ಅದು ಗ್ರೀನ್ ಹೈಡ್ರೋಜನ್ ಆಗಿರಬೇಕು ಅಂದ್ರೆ ಈಗೇನ್ ಬೇರೆ ಇಂಧನಗಳನ್ನ ಯೂಸ್ ಮಾಡ್ಕೊಂಡು ನೀವು ಹೈಡ್ರೋಜನ್ ಮಾಡ್ತಿರಲ್ಲ 5 ವರ್ಷದೊಳಗೆ ನೀವು 50% ಏನಪ್ಪಾ ಅಂದ್ರೆ ಗ್ರೀನ್ ಹೈಡ್ರೋಜನ್ ಅನ್ನು ಅಚೀವ್ ಮಾಡಬೇಕು ಇನ್ನು ನೆಕ್ಸ್ಟ್ 8 ವರ್ಷದಲ್ಲಿ ಅದು 100% ಏನಾಗಿರಬೇಕಪ್ಪ ಅಂದ್ರೆ ಗ್ರೀನ್ ಹೈಡ್ರೋಜನ್ ಪ್ರಾಜೆಕ್ಟ್ ಆಗಿರಬೇಕಾಗುತ್ತೆ ಭಾರತನು ಕೂಡ ನೋಡಿ ಒಂದು ಎನ್ಡಿಸಿ ಅನ್ನು ಹಾಕೊಂಡಿದೆ ಎನ್ಡಿಸಿ ಅಂದ್ರೆ ನಾವು ನ್ಯಾಷನಲಿ ಡಿಟರ್ಮೈನ್ಡ್ ಕಾಂಟ್ರಿಬ್ಯೂಷನ್ಸ್ ಅಂತ ಇದನ್ನ ಏನಪ್ಪಾ ಅಂದ್ರೆ ಪ್ಯಾರಿಸ್ ಅಗ್ರಿಮೆಂಟ್ ಟೈಮ್ ಅಲ್ಲೇ ನಾವು ಹಾಕೊಂಡಿದ್ವಿ
ಇದರ ಪ್ರಕಾರ ನಾವೇನಪ್ಪ ಅಂದ್ರೆ ನೆಟ್ ಜೀರೋ ಎಮಿಷನ್ ಅಂದ್ರೆ 2070 ಹೊತ್ತಿಗೆ ಏನಪ್ಪ ಅಂದ್ರೆ ನಮ್ಮ ದೇಶದಲ್ಲಿ ನೆಟ್ ಜೀರೋ ಎಮಿಷನ್ಸ್ ಅಂದ್ರೆ ನಾವು ಯಾವುದೇ ತರನಾಗಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಪ್ರೊಡಕ್ಷನ್ ಮಾಡಲ್ಲ ಅನ್ನೋ ಒಂದು ಟಾರ್ಗೆಟ್ ಅನ್ನು ಹಾಕೊಂಡಿದ್ವಿ. ಅದೇ ತರ ನೋಡ್ರಿ ನಾವು ಇನ್ನೊಂದು ಟಾರ್ಗೆಟ್ ಏನ್ ಹಾಕೊಂಡಿದೀವಿ ಅಪ್ಪ ಅಂದ್ರೆ 2030 ಹೊತ್ತಿಗೆ ನಮ್ಮ 45% ಏನಿದೆಲ್ಲ ಆ ಕಾರ್ಬನ್ 45% ಅಷ್ಟು ಏನ್ ಮಾಡ್ತೀವಿ ಅಂದ್ರೆ ಕಾರ್ಬನ್ ಎಮಿಷನ್ಸ್ ನ ರೆಡ್ಯೂಸ್ ಮಾಡ್ತೀವಿ. ಆಮೇಲೆ 50% ನಮ್ದೇನಪ್ಪ ಅಂದ್ರೆ ಈ ಎನರ್ಜಿ ಸೋರ್ಸ್ ಏನಿದೆ ಅಲ್ಲ ಅದೇನಾಗುತ್ತೆ ಅಂದ್ರೆ ರಿನ್ಯೂವೇಬಲ್ ಎನರ್ಜಿಯಿಂದ ಬರುತ್ತೆ, ಅಂದ್ರೆ ನವೀಕರಿಸಬಹುದಾದಂತ ಇಂಧನಗಳಿಂದ ಬರುತ್ತೆ ಅಂತ ಟಾರ್ಗೆಟ್ ಅನ್ನ ನಾವು ನ್ಯಾಷನಲಿ ಡಿಟರ್ಮೈನ್ಡ್ ಕಾಂಟ್ರಿಬ್ಯೂಷನ್ಸ್ ಅಲ್ಲಿ ಹಾಕೊಂಡಿದ್ದೀವಿ. ಈಗ ನೋಡ್ರಿ ಗುಜರಾತ್ ಅಲ್ಲಿ ಏನಪ್ಪ ಅಂದ್ರೆ ಫೇವರೇಬಲ್ ಪಾಲಿಸೀಸ್ ನ ಮಾಡ್ತಿದ್ರೆ ಎಸ್ಪೆಷಲ್ ಏನಪ್ಪ ಅಂದ್ರೆ ಅಲ್ಲಿ ಮೂಲ ಸೌಕರ್ಯವನ್ನ ಕೊಡೋದಕ್ಕೆ. ಆಮೇಲೆ ಗುಜರಾತ್ ಏನಾಗುತ್ತಪ್ಪ ಅಂದ್ರೆ ಗ್ರೀನ್ ಎನರ್ಜಿ ಹಬ್ ಆಗುತ್ತೆ, ಅಂದ್ರೆ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ಯಾವುದೇ ತರನಾಗಿ ನಾವು ಇಂಗಾಲದ ಡೈಆಕ್ಸೈಡ್ ಅನ್ನ ಬಿಡದೆ ಅಥವಾ ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡದೆ ಗ್ರೀನ್ ಎನರ್ಜಿ ಎಕೋಸಿಸ್ಟಮ್ ಅನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ನೋಡ್ರಿ ರಾಜ್ಯ ಸರ್ಕಾರ ಈಗ ಏನ್ ಮಾಡ್ತಿದೆ ಅಂದ್ರೆ ಮುಂಬರುವ 15 ವರ್ಷಗಳಲ್ಲಿ ಎಷ್ಟು ಹೂಡಿಕೆನಲ್ಲಿ ಎಕ್ಸ್ಪೆಕ್ಟೇಷನ್ ಮಾಡ್ತಿದಾರಪ್ಪ ಅಂದ್ರೆ 10 ಲಕ್ಷ ಕೋಟಿ ಅಷ್ಟು ಏನಪ್ಪ ಅಂದ್ರೆ ಹೂಡಿಕೆನಲ್ಲಿ ಎಕ್ಸ್ಪೆಕ್ಟೇಷನ್ ಅನ್ನ ಮಾಡ್ತಿದ್ದಾರೆ, ಅಂದ್ರೆ ಇಷ್ಟು ಹೂಡಿಕೆ ಬರಬಹುದು ಅಂತ ಅವರೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಆಮೇಲೆ ನೋಡ್ರಿ ಯಾವ್ದಾದ್ರು ಒಂದು ಕಂಪ್ನಿ ಈ ಒಂದು ಗುಜರಾತ್ ಅಲ್ಲಿ ಗ್ರೀನ್ ಹೈಡ್ರೋಜನ್ ಅನ್ನ ಸೆಟ್ ಅಪ್ ಮಾಡ್ಬೇಕಂದ್ರೆ ಅವರಿಗೆ ಏನ್ ಎಕ್ಸ್ಪೀರಿಯನ್ಸ್ ಇರ್ಬೇಕಪ್ಪ ಅಂದ್ರೆ ಅವರು ಮುಂಚೆ 500 ಮೆಗಾವ್ಯಾಟ್ ಎನರ್ಜಿ ಅಷ್ಟೇ ಏನ್ ಮಾಡಿರ್ಬೇಕಪ್ಪ ಅಂದ್ರೆ ರಿನ್ಯೂವೇಬಲ್ ಎನರ್ಜಿಯಿಂದ ತಂದಿರಬೇಕು, ಅಂದ್ರೆ 500 ಮೆಗಾವ್ಯಾಟ್ ಎನರ್ಜಿ ಪ್ರೊಡಕ್ಷನ್ಸ್ ಅಷ್ಟೇ ಏನಪ್ಪ ಅಂದ್ರೆ ರಿನ್ಯೂವೇಬಲ್ ಎನರ್ಜಿನ ತಂದಿರಬೇಕು. ಅಂದ್ರೆ ಇಂಧನವನ್ನ ನೀವೇನ್ ಪ್ರೊಡ್ಯೂಸ್ ಮಾಡ್ತೀರಾ, ಕರೆಂಟ್ ಏನ್ ಪ್ರೊಡ್ಯೂಸ್ ಮಾಡ್ತಿರಲ್ಲ ಅದರಲ್ಲಿ 500 ಮೆಗಾವ್ಯಾಟ್ ಏನಾಗಿರ್ಬೇಕಪ್ಪ ಅಂದ್ರೆ ಕನಿಷ್ಠ ಪಕ್ಷ ನವೀಕರಿಸಬಹುದಾದ ಇಂಧನಗಳಿಂದ ನೀವು ಪ್ರೊಡ್ಯೂಸ್ ಮಾಡಿರ್ಬೇಕು ಅಥವಾ ಉತ್ಪಾದನೆ ಮಾಡಿರ್ಬೇಕು, ಅಥವಾ ನೀವೇನಪ್ಪ ಅಂದ್ರೆ ಗ್ರೀನ್ ಬ್ಲೂ ಮತ್ತೆ ಬ್ರೌನ್ ಹೈಡ್ರೋಜನ್ ಅನ್ನ ಬಳಕೆ ಮಾಡಿರ್ಬೇಕಂತ ಹೇಳ್ತಿದ್ದಾರೆ. ಇಲ್ಲಿ ನೋಡ್ರಿ ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನಪ್ಪ ಅಂದ್ರೆ ರಿನ್ಯೂವೇಬಲ್ ಎನರ್ಜಿ ಏನಿರುತ್ತಲ್ಲ ಆ ರಿನ್ಯೂವೇಬಲ್ ಎನರ್ಜಿನ ಬಳಸ್ಕೊಂಡು ನೀವು ಹೈಡ್ರೋಜನ್ ಅನ್ನ ತಯಾರು ಮಾಡಿರ್ಬೇಕು. ಬ್ಲೂ ಎನರ್ಜಿ ಅಂದ್ರೆ ಏನಪ್ಪ ಅಂದ್ರೆ ಬ್ಲೂ ಹೈಡ್ರೋಜನ್ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ನೀವೇನಪ್ಪ ಅಂದ್ರೆ ನ್ಯಾಚುರಲ್ ಗ್ಯಾಸ್ ಏನಿರುತ್ತೆ ಅಥವಾ ನ್ಯಾಚುರಲ್ ಗ್ಯಾಸ್ ಅನ್ನ ಯೂಸ್ ಮಾಡ್ಕೊಂಡು ಅಥವಾ ಸ್ವಾಭಾವಿಕ ಅನಿಲ ಅಂತ ನಾವ್ ಏನ್ ಕರಿತೀವಲ್ಲ ಇದನ್ನ ಯೂಸ್ ಮಾಡ್ಕೊಂಡು ನೀವು ಹೈಡ್ರೋಜನ್ ಪ್ರೊಜೆಕ್ಟ್ ಪ್ರೊಡಕ್ಷನ್ ಅನ್ನ ಮಾಡಿರ್ಬೇಕು. ಜೊತೆಗೆ ಏನಪ್ಪ ಅಂದ್ರೆ ಕಾರ್ಬನ್ ಕ್ಯಾಪ್ಚರಿಂಗ್ ಮತ್ತೆ ಸ್ಟೋರೇಜ್ ಫೆಸಿಲಿಟಿ ಇರ್ಬೇಕು, ಅಂದ್ರೆ ವಾತಾವರಣಕ್ಕೆ ನೀವು ಕಾರ್ಬನ್ ಅನ್ನ ಬಿಡದೆ ಅದನ್ನ ಸ್ಟೋರ್ ಮಾಡುವಂತ ಫೆಸಿಲಿಟಿ ಇದ್ರೆ ಅದು ಬ್ಲೂ ಹೈಡ್ರೋಜನ್ ಆಗುತ್ತೆ. ಬ್ರೌನ್ ಹೈಡ್ರೋಜನ್ ಅಲ್ಲೂ ಕೂಡ ನೋಡ್ರಿ ನ್ಯಾಚುರಲ್ ಗ್ಯಾಸ್ ಇಂದಾನೆ ನೀವೇನಪ್ಪ ಅಂದ್ರೆ ಹೈಡ್ರೋಜನ್ ಪ್ರೊಡಕ್ಷನ್ ಮಾಡ್ತೀರಾ, ಬಟ್ ಇಲ್ಲಿ ಏನಪ್ಪ ಅಂದ್ರೆ ಯಾವುದೇ ತರನಾಗಿ ಕಾರ್ಬನ್ ಕ್ಯಾಪ್ಚರ್ ಮತ್ತೆ ಸ್ಟೋರೇಜ್ ಫೆಸಿಲಿಟಿ ಇರಲ್ಲ, ಅದೊಂದೇ ಡಿಫರೆನ್ಸ್. ಬಿಟ್ಟು ಏನಪ್ಪ ಅಂದ್ರೆ ಎಲ್ಲನೂ ಸೇಮ್ ಇರುತ್ತೆ. ಈಗ ಆಲ್ರೆಡಿ ನೋಡ್ರಿ ಬಹಳಷ್ಟು ಕಂಪ್ನಿಗಳು ಏನಪ್ಪ ಅಂದ್ರೆ ಸೈನ್ ಮಾಡಿದವೆ. ಎಸ್ಪೆಷಲಿ ಏನಪ್ಪ ಅಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ನೋಡ್ರಿ 5.6 ಲಕ್ಷದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದೆ. ಅದೇ ತರನಾಗಿ ಅದಾನಿ ಕಂಪನಿ ಏನಪ್ಪ ಅಂದ್ರೆ ಮುಂದಿನ 10 ವರ್ಷಗಳಲ್ಲಿ 4.13 ಲಕ್ಷ ಕೋಟಿ ಅಷ್ಟೇ ಏನಪ್ಪ ಅಂದ್ರೆ ಹೂಡಿಕೆಯನ್ನ ಮಾಡೋದಕ್ಕೆ ಇಂಟ್ರೆಸ್ಟ್ ಅನ್ನ ತೋರಿಸಿದೆ. ಇದರಿಂದ ಏನಪ್ಪ ಅಂದ್ರೆ ಪ್ರೊಡಕ್ಷನ್ ಕೆಪಾಸಿಟಿ ಎಲ್ಲಿವರೆಗೂ ತಗೊಂಡು ಹೋಗ್ಬೇಕಂತ ಮಾಡಿದ್ರೆ ಅಂದ್ರೆ 3 ಮಿಲಿಯನ್ ಟನ್ಸ್ ವರೆಗೂ ಏನಪ್ಪ ಅಂದ್ರೆ ಪ್ರೊಡಕ್ಷನ್ ಕೆಪಾಸಿಟಿನ ತಗೊಂಡು ಹೋಗ್ಬೇಕಂತ ಮಾಡಿದ್ರೆ, ಅಂದ್ರೆ 30 ಲಕ್ಷ ಟನ್ ಅಷ್ಟು ಏನಪ್ಪ ಅಂದ್ರೆ ಹಸಿರು ಇಂಧನ ಅಥವಾ ಹಸಿರು ಹೈಡ್ರೋಜನ್ ಅನ್ನ ತಯಾರಿಸಬೇಕಂತ ಮಾಡಿದ್ದಾರೆ. ಇದಕ್ಕೋಸ್ಕರ ನೋಡ್ರಿ ಕಂಪನೀಸ್ ಆಲ್ರೆಡಿ ಏನಪ್ಪ ಅಂದ್ರೆ ಸೋಲಾರ್ ಫೋಟೋವೋಲ್ಟಿಕ್ ಮಾಡೆಲ್ಸ್ ಏನಿದೆ ಅಂದ್ರೆ ಈಗ ನಾವು ಸೌರ ವಿದ್ಯುತ್ ಅನ್ನ ಯಾವ ತರ ತಯಾರು ಮಾಡ್ತೀವಲ್ಲ ಅವುಗಳನ್ನ ಎಲೆಕ್ಟ್ರೋಲೈಸರ್ ನ ಮತ್ತೆ ಎನರ್ಜಿಯನ್ನ ಸ್ಟೋರೇಜ್ ಬ್ಯಾಟರಿನ ಮತ್ತೆ ಫ್ಯೂಯಲ್ ಸೆಲ್ಸ್ ಅನ್ನ, ಜೊತೆಗೆ ನೋಡ್ರಿ ವಿಂಡ್ ಮತ್ತೆ ಸೋಲಾರ್ ಪ್ರೊಜೆಕ್ಟ್ ಅಂದ್ರೆ ಈಗ ಇಲ್ಲೇನ್ ಚಿತ್ರದಲ್ಲಿ ಕಾಣ್ತಾ ಇದೆಲ್ಲ ಪವನಶಕ್ತಿ, ಆ ಪವನಶಕ್ತಿಯಿಂದ ವಿದ್ಯುತ್ ತಯಾರಿಸಕ್ಕೆ ಏನ್ ವಿಂಡ್ ಎನರ್ಜಿ ಬೇಕಲ್ಲ ಅದನ್ನು ಸಹ ನೋಡ್ಕೊಂಡಿದೆ. ಇದ್ರ ಜೊತೆಗೆ ನೋಡ್ರಿ ಇತ್ತೀಚೆಗೆ ನಡೆದಂತ ಒಂದು ಯೂನಿಯನ್ ಬಜೆಟ್ ಅಲ್ಲಿ ಏನಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಹಸಿರು ಇಂಧನಕ್ಕೋಸ್ಕರ ಅಥವಾ ಹಸಿರು ಹೈಡ್ರೋಜನ್ಗೋಸ್ಕರ ಏನಪ್ಪ ಅಂದ್ರೆ 19,774 ಕೋಟಿ ರೂಪಾಯಿ ಕೊಟ್ಟಿದ್ರೆ, ಎಸ್ಪೆಷಲಿ ಗ್ರೀನ್ ಹೈಡ್ರೋಜನ್ ಮಿಷನ್ಸ್ ಅಲ್ಲಿ. ಇದರಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಯಾವ ತರನಾಗಿ ನೀವು ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ಕೆಪಾಸಿಟಿನ ಮಾಡ್ತೀರಾ ಅಂದ್ರೆ ಇಲ್ಲಿ ಕಮ್ಮಿ ಅಂದ್ರೆ ಏನಪ್ಪ ಅಂದ್ರೆ 5 ಮಿಲಿಯನ್ ಮೆಟ್ರಿಕ್ ಟನ್ ಅಷ್ಟು ಅವ್ರು ಏನಪ್ಪ ಅಂದ್ರೆ ಹಸಿರು ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡ್ಬೇಕಂತ ಮಾಡಿದ್ರು, ಅದು ಕೂಡ ಏನಪ್ಪ ಅಂದ್ರೆ ಪ್ರತಿ ವರ್ಷ. ಇದ್ರ ಜೊತೆಗೆ ನೋಡ್ರಿ ಅಡಿಷನಲ್ 125 ಗಿಗಾವ್ಯಾಟ್ಸ್ ಅಷ್ಟು ಏನಪ್ಪ ಅಂದ್ರೆ ಈ ಒಂದು ರಿನ್ಯೂವೇಬಲ್ ಎನರ್ಜಿಯಿಂದ ಏನಪ್ಪ ಅಂದ್ರೆ ಎನರ್ಜಿ ಸೆಕ್ಟರ್ ಬರ್ಬೇಕು. ಅಂದ್ರೆ ಈಗ ಇಂಧನ ಏನಾಗಿರ್ಬೇಕಂದ್ರೆ ನವೀಕರಿಸಬಹುದಾದಂತ ಇಂಧನಗಳನ್ನ ತರಬೇಕಾಗತ್ತೆ 2030 ಅನ್ನೋದನ್ನು ಕೂಡ ಅವರು ಏನಪ್ಪ ಅಂದ್ರೆ ಟಾರ್ಗೆಟ್ ಅನ್ನ ಹಾಕೊಂಡಿದ್ದಾರೆ. ಇದ್ರ ಜೊತೆಗೆ ಈ ಪಾಲಿಸಿಯ ಮುಖ್ಯ ಅಟ್ರಾಕ್ಷನ್ ಏನಪ್ಪಾ ಅಂದ್ರೆ ಹೂಡಿಕೆ ಏನಿದೆ ಅದೇನಪ್ಪ ಅಂದ್ರೆ 8 ಲಕ್ಷ ಕೋಟಿ ಅಷ್ಟು ಏನಪ್ಪ ಅಂದ್ರೆ ಹೂಡಿಕೆಯನ್ನ ತರಬೇಕು. ಇದರಿಂದ 2030 ಹೊತ್ತಿಗೆ 6 ಲಕ್ಷದಷ್ಟು ಏನಪ್ಪಾ ಅಂದ್ರೆ ಇಲ್ಲಿ ನಿಮಗೆ ಉದ್ಯೋಗ ಸೃಷ್ಟಿ ಆಗಬೇಕು ಅನ್ನೋದು ಈ ಪಾಲಿಸಿಯ ಮುಖ್ಯ ಗುರಿಯಾಗಿದೆ. ಆಮೇಲೆ ನೋಡ್ರಿ ಇಲ್ಲಿ ಹೈಡ್ರೋಜನ್ ಅನ್ನ ಯಾವ ತರನಾಗಿ ಪ್ರೊಡಕ್ಷನ್ ಅನ್ನ ಮಾಡ್ತಾರಪ್ಪ ಅಂದ್ರೆ ಎಲೆಕ್ಟ್ರೋಲೈಸರ್ ಮೂಲಕ ವಾಟರ್ ಏನಿರುತ್ತಲ್ಲ ಅದನ್ನ ಸ್ಪ್ಲಿಟ್ ಮಾಡಿ H+ ಮತ್ತೆ O- ಅಯಾನ್ಸ್ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರೆ ಈ ಗ್ರೀನ್ ಹೈಡ್ರೋಜನ್ ಅನ್ನ ಪ್ರೊಡಕ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನೋಡ್ರಿ ಕಂಪನೀಸ್ ಇಲ್ಲಿ ಏನ್ ಮಾಡ್ತಿದೆ ಅಂದ್ರೆ ಕರೆಂಟ್ ಅನ್ನ ಯೂಸ್ ಮಾಡ್ಕೊಂಡು ಪ್ರೊಡಕ್ಷನ್ ಅನ್ನ ಮಾಡೋದ್ರಿಂದ ಸೊ ಇಲ್ಲಿ ಸೋಲಾರ್ ಫೋಟೋವೋಲ್ಟಿಕ್ ಸೆಲ್ಸ್ ಇಂದ ಕರೆಂಟ್ ಸಿಗುತ್ತೆ, ಅದರಿಂದ ಎಲೆಕ್ಟ್ರೋಲೈಸರ್ ನ ಯೂಸ್ ಮಾಡ್ಕೊಂಡು ಏನಪ್ಪಾ ಅಂದ್ರೆ ವಾಟರ್ ಅನ್ನ ಬ್ರೇಕ್ ಮಾಡಿ ಹೈಡ್ರೋಜನ್ ಅನ್ನ ಇಲ್ಲಿ ಉತ್ಪಾದನೆ ಮಾಡ್ತಾರೆ. ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಈ ನವೀಕರಿಸಬಹುದಾದಂತ ಇಂಧನಗಳಿಂದ ಈ ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡಿದ್ರೆ ಗ್ರೀನ್ ಹೈಡ್ರೋಜನ್ ಅಂತ ನಾವು ಇಲ್ಲಿ ಕರಿತೀವಿ. ಸೊ ನೋಡ್ರಿ ಅದೇ ತರನಾಗಿ ನಮ್ಮ ನೆಕ್ಸ್ಟ್ ಆರ್ಟಿಕಲ್ ಏನಿದೆ ಅಂದ್ರೆ ಇವನ್ ಲಿಮಿಟೆಡ್ ಅರ್ಸೆನಿಕ್ ಎಕ್ಸ್ಪೋಸರ್ ಕ್ಯಾನ್ ಮೇಕ್ ಕಾಂಗಿಟಿವ್ ಎಬಿಲಿಟಿ. ಅಂದ್ರೆ ನೋಡ್ರಿ ಸ್ವಲ್ಪ ಮಟ್ಟಿಗೆ ನಮ್ದೇನಾದ್ರೂ ಅರ್ಸೆನಿಕ್ ಎಕ್ಸ್ಪೋಸರ್ ಆದ್ರೆ
ನಮ್ಮ ಒಂದು ಗುರುತಿಸುವ ಎಬಿಲಿಟಿ ಏನಿದೆ ಅಥವಾ ಗುರುತಿಸುವಂತ ಎಬಿಲಿಟಿ ಏನಿದೆಲ್ಲ ಅದು ಕಮ್ಮಿ ಆಗುತ್ತೆ ಇಟ್ ಕಾಸ್ಡ್ ಅ ರಿಡಕ್ಷನ್ ಇನ್ ಗ್ರೇ ಮ್ಯಾಟರ್ ಇನ್ ದ ಬ್ರೈನ್ ಅಂಡ್ ಎಫೆಕ್ಟೆಡ್ ಕಾನ್ಸಂಟ್ರೇಷನ್ ಇನ್ ದ ಚಿಲ್ಡ್ರನ್ ಯಂಗ್ ಅಡಲ್ಟ್ಸ್ ಸೇ ದ ರಿಸರ್ಚರ್ ಹೂ ವರ್ಕ್ಡ್ 1014 ಪಾರ್ಟಿಸಿಪೆಂಟ್ ಫ್ರಮ್ ದ 5 ರೀಜನ್ಸ್ ಆಫ್ ಅಕ್ರಾಸ್ ದ ಇಂಡಿಯಾ ಅಂದ್ರೆ ನೋಡ್ರಿ ಇದರಿಂದ ಏನಾಗುತ್ತಪ್ಪ ಅಂದ್ರೆ ನಮ್ಮ ಬ್ರೈನ್ ಅಲ್ಲಿ ಇರುವಂತಹ ಗ್ರೇನ್ ಮ್ಯಾಟರ್ ರಿಡಕ್ಷನ್ ಆಗುತ್ತೆ ಇದರಿಂದ ಮಕ್ಕಳಲ್ಲಿ ನೋಡ್ರಿ ಕಾನ್ಸಂಟ್ರೇಷನ್ ಏನಿದೆ ಅಂದ್ರೆ ಅವರ ಒಂದು ಕಾನ್ಸಂಟ್ರೇಷನ್ ಆಗಿ ಏನ್ ಓದ್ಬೇಕಾಗಿರುತ್ತೆ ಅಥವಾ ಕೆಲಸವನ್ನ ಮಾಡಬೇಕಾಗುತ್ತೆ ಅದು ಕಮ್ಮಿ ಆಗುತ್ತೆ ಕೇವಲ ಮಕ್ಕಳಲ್ಲಿ ಮಾತ್ರ ಅಲ್ಲ ನೋಡ್ರಿ ಯಾರು ವಯಸ್ಕರ ಇದ್ದಾರೆ ಯಾರು ವಯಸ್ಕರಲ್ಲೂ ಕೂಡ ಏನಪ್ಪ ಅಂದ್ರೆ ಇದು ಕಮ್ಮಿ ಆಗುತ್ತೆ ಇದನ್ನೇನಪ್ಪ ಅಂದ್ರೆ ಯಾರೆಲ್ಲ ಇದು ರಿಸರ್ಚ್ ಮಾಡಿದ್ದಾರೆ ಎಸ್ಪೆಷಲಿ 1014 ಪಾರ್ಟಿಸಿಪೆಂಟ್ ಜೊತೆಗೆ ಏನ ಭಾರತದ 5 ಒಂದು ಪ್ರದೇಶಗಳಿಂದ ಬಂದಿದ್ರಲ್ಲ ಆ ರಿಸರ್ಚರ್ ಆ ವರದಿಯನ್ನ ನೋಡ್ಕೊಂಡು ಏನಪ್ಪ ಅಂದ್ರೆ ಈ ಒಂದು ಇದನ್ನ ಹೇಳ್ತಿದ್ದಾರೆ ಅಂದ್ರೆ ಇಲ್ಲಿ ಮಕ್ಕಳ ಕಾನ್ಸಂಟ್ರೇಷನ್ ಅಥವಾ ಅವರ ಒಂದು ಏಕಾಗ್ರತೆ ಏನಾಗತ್ತಪ್ಪ ಅಂದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ ಸೊ ನೋಡ್ರಿ ನಮಗೆ ಗೊತ್ತಿರೋದೇ ಇದೆ ಏನಪ್ಪ ಅಂದ್ರೆ ಭಾರತದಲ್ಲಿ ಏನಪ್ಪ ಅಂದ್ರೆ ಈ ತರದ ಹೈ ಲೆವೆಲ್ ಅರ್ಸೆನಿಕ್ ಕಂಟಾಮಿನೇಷನ್ ಆಗ್ತಾನೆ ಇದೆ ಎಸ್ಪೆಷಲಿ ನೋಡ್ರಿ ಎಲ್ಲಿ ಕಂಟಾಮಿನೇಷನ್ ಆಗ್ತಾ ಇದೆ ಅಥವಾ ಎಲ್ಲಿ ಕಲುಷಿತ ಆಗ್ತಿದೆ ಅಂದ್ರೆ ಎಲ್ಲಿ ನೋಡ್ರಿ ಗ್ರೌಂಡ್ ವಾಟರ್ ಅಥವಾ ಅಂತರ್ಜಲ ಇದೆಯಲ್ಲ ಅಲ್ಲಿ ಕಂಟಾಮಿನೇಷನ್ ಅಥವಾ ಕಲುಷಿತ ಆಗ್ತಾ ಇದೆ ಇದರಿಂದ ನಮಗೆ ಏನಪ್ಪ ಅಂದ್ರೆ ಬೇರೆ ಬೇರೆ ತರನಾದಂತ ಏನಪ್ಪ ಅಂದ್ರೆ ರೋಗಗಳು ಸಹ ಬರ್ತಾ ಇದೆ ಇತ್ತೀಚೆಗೆ ನಡೆದಂತ ಪೀರ್ ರಿವ್ಯೂಡ್ ಸ್ಟಡಿ ಪ್ರಕಾರ ನೋಡ್ರಿ ನಾವೇನಾದ್ರೂ ಸ್ವಲ್ಪ ಪ್ರಮಾಣದಾದ್ರೂ ಅರ್ಸೆನಿಕ್ ನ ತೆಗೆದುಕೊಂಡ್ರೆ ಅಂದ್ರೆ ನೋಡ್ರಿ ಇಂಗೇಷನ್ಸ್ ಅಂದ್ರೆ ಏನಪ್ಪ ಅಂದ್ರೆ ತೆಗೆದುಕೊಳ್ಳೋದು ಅದನ್ನ ತೆಗೆದುಕೊಂಡ್ರೆ ಏನಾಗುತ್ತೆ ಅಂದ್ರೆ ನಮ್ಮ ಕಾಂಗ್ರೆಟಿವ್ ಫಂಕ್ಷನ್ಸ್ ಏನಿದೆ ಅಂದ್ರೆ ನಮ್ಮ ಗುರುತಿಸುವಂತ ಕೆಲಸ ಮಾಡುವಂತ ಫಂಕ್ಷನ್ಸ್ ಏನಿದೆ ಅದು ಕಮ್ಮಿ ಆಗುತ್ತೆ ಯಾರಲ್ಲಿ ಕಮ್ಮಿ ಆಗುತ್ತಪ್ಪ ಅಂದ್ರೆ ಮಕ್ಕಳಲ್ಲಿ ಕಮ್ಮಿ ಆಗುತ್ತೆ ವಯಸ್ಕರಲ್ಲಿ ಕಮ್ಮಿ ಆಗುತ್ತೆ ಮತ್ತೆ ನೋಡ್ರಿ ಯಂಗ್ ಅಡಲ್ಟ್ಸ್ ಏನಿರ್ತಾರೆ ಅವರಲ್ಲೂ ಕೂಡ ಇದೇನಾಗತ್ತಪ್ಪ ಅಂದ್ರೆ ಕಮ್ಮಿ ಆಗ್ತಾ ಹೋಗುತ್ತೆ ರಿಸರ್ಚರ್ ಯಾರು ಸ್ಟಡಿ ಮಾಡಿದ್ದಾರೆ ನೋಡ್ರಿ ಅವ್ರು ಏನ್ ಹೇಳ್ತಿದಾರೆ ಅಂದ್ರೆ ಅವ್ರ ತನಿಖೆಯಲ್ಲಿ ಯಾವ ತರನಾಗಿ ನೋಡ್ರಿ ನಮ್ಮ ವಾತಾವರಣ ಮತ್ತೆ ಬಯಾಲಜಿಕಲ್ ಫ್ಯಾಕ್ಟರ್ ಎಫೆಕ್ಟ್ ಆಗುತ್ತೆ ಅಂದ್ರೆ ಅರ್ಸೆನಿಕ್ ಬಳಕೆಯಿಂದ ಯಾವ ತರನಾಗಿ ಹಾಳಾಗುತ್ತೆ ಅನ್ನೋದನ್ನ ಹೇಳಿದ್ದಾರೆ ಎಸ್ಪೆಷಲಿ ನೋಡ್ರಿ ನಮ್ಮ ನ್ಯೂರಲಾಜಿಕಲ್ ಮತ್ತೆ ಕಾಂಗ್ನೇಟಿವ್ ಡೆವಲಪ್ಮೆಂಟ್ ಯಾವ ತರನಾಗಿ ಹೋಗುತ್ತೆ ಎಸ್ಪೆಷಲಿ ಯಂಗ್ ಪೀಪಲ್ ಮತ್ತೆ ಮಕ್ಕಳಲ್ಲಿ ಯಾವ ತರನಾಗಿ ಹೋಗುತ್ತೆ ಅನ್ನೋದನ್ನ ಹೇಳಿದ್ದಾರೆ ಈ ಒಂದು ವರದಿ ಪ್ರಕಾರ ನೋಡ್ರಿ ಯಾರಲ್ಲೇ ಅರ್ಸೆನಿಕ್ ಎಕ್ಸ್ಪೋಜರ್ ಆಗಿರ್ತಾರಲ್ಲ ಅದೇನ್ ಮಾಡತ್ತಪ್ಪ ಅಂದ್ರೆ ನಮ್ಮ ಬ್ರೈನ್ ಅಲ್ಲಿ ಇರುವಂತಹ ಗ್ರೇ ಮ್ಯಾಟರ್ ಏನಿದೆ ಅಂದ್ರೆ ಈ ಬ್ರೈನ್ ಟಿಶ್ಯೂಸ್ ನೋಡ್ರಿ ಇದೇನಪ್ಪ ಅಂದ್ರೆ ಕಾಗ್ನೇಟಿವ್ ಫಂಕ್ಷನ್ಸ್ ಅಂದ್ರೆ ಗುರುತಿವಂತ ಕೆಲಸವನ್ನ ಏನ್ ಮಾಡತ್ತಲ್ಲ ಅದನ್ನ ಕಮ್ಮಿ ಮಾಡುತ್ತೆ ಜೊತೆ ನೋಡ್ರಿ ವೀಕರ್ ಕನೆಕ್ಷನ್ಸ್ ಇರೋದ್ರಿಂದ ಏನಪ್ಪ ಅಂದ್ರೆ ಕೀ ರೀಸನ್ಸ್ ಆದಂತ ಬ್ರೈನ್ ಅಲ್ಲಿ ಏನಾಗತ್ತಪ್ಪ ಅಂದ್ರೆ ನಮ್ಮ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ ಏಕಾಗ್ರತೆ ಕಮ್ಮಿ ಆಗುತ್ತೆ ಆಮೇಲೆ ನೋಡ್ರಿ ಈ ಒಂದು ಅರ್ಸೆನಿಕ್ ಎಕ್ಸ್ಪೋಜರ್ ಆದಂತ ಜನ ಏನಪ್ಪ ಅಂದ್ರೆ ಈ ಒಂದು ಕೆಲಸ ಮಾಡ್ತಿರ್ತಾರೆ ಆ ಕೆಲಸ ಬಿಟ್ಟು ಬೇರೆ ಕೆಲಸ ಮಾಡೋದಂದ್ರೆ ಒಂದೇ ಕಡೆ ಕೆಲಸ ಮಾಡೋಕ್ಕಾಗಲ್ಲ ಆ ಕೆಲಸವನ್ನ ಮರೆತು ಬೇರೆ ಕೆಲಸ ಮಾಡೋದು ಅಥವಾ ಬೇರೆ ಟಾಸ್ಕ್ ಸ್ವಿಚ್ ಓವರ್ ಆಗೋದು ಮಾಡ್ತಿರ್ತಾರೆ ಜೊತೆಗೆ ನೋಡ್ರಿ ಏನಾದ್ರೂ ಹೇಳಿದ್ರೆ ಆ ಇನ್ಫಾರ್ಮೇಶನ್ ಸ್ಟೋರ್ ಆಗಲ್ಲ ಬದಲಾಗಿ ಆ ಸ್ಟೋರೇಜ್ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ ಜೊತೆಗೆ ನೋಡ್ರಿ ಯಾರಿಗೆಲ್ಲ ದೀರ್ಘಕಾಲದವರೆಗೆ ನೋಡ್ರಿ ಅರ್ಸೆನಿಕ್ ಎಕ್ಸ್ಪೋಸ್ ಆಗ್ತಾರಲ್ಲ ಅದೇನಾಗತ್ತಪ್ಪ ಅಂದ್ರೆ ಸೈಲೆಂಟ್ ಪ್ಯಾಂಡಮಿಕ್ ಆಗಿ ಕೆಲಸವನ್ನ ಮಾಡುತ್ತೆ ಅಂತ ಯಾರು ಹೇಳ್ತಿದ್ದಾರೆ ಅಂದ್ರೆ ಈ ರಿಸರ್ಚ್ ಮಾಡಿದಂತವ್ರು ಹೇಳ್ತಿದ್ದಾರೆ ಎಸ್ಪೆಷಲಿ ನೋಡ್ರಿ ಜಗತ್ತಿನ ಬಹಳಷ್ಟು ಜನರಿಗೆ ಏನಪ್ಪ ಅಂದ್ರೆ ಇದು ಸೈಲೆಂಟ್ ಪಾಪ್ಯುಲೇಷನ್ ಸೈಲೆಂಟ್ ಪ್ಯಾಂಡಮಿಕ್ ಆಗಿ ಏನಾಗಂದ್ರೆ ಎಫೆಕ್ಟ್ ಅನ್ನ ಮಾಡ್ತಾ ಇದೆ ರಿಸರ್ಚರ್ ನೋಡ್ರಿ ಎಷ್ಟು ಆರ್ಸೆನಿಕ್ ಕನ್ಸೆಂಟ್ ಇದೆ ಕಾನ್ಸಂಟ್ರೇಷನ್ ಇದೆ ಅನ್ನೋದನ್ನ ಏನಪ್ಪ ಅಂದ್ರೆ ಯೂರಿನ್ ಸ್ಯಾಂಪಲ್ ಮೂಲಕ ಎಷ್ಟು ಎಕ್ಸ್ಪೋಜರ್ ಆಗಿದೆ ಅಂದ್ರೆ ಅವ್ರ ಯೂರಿನ್ ಸ್ಯಾಂಪಲ್ ಎಷ್ಟು ಆರ್ಸೆನಿಕ್ ಬರುತ್ತಲ್ಲ ಅದ್ರ ಮೂಲಕ ಅವ್ರು ಎಷ್ಟು ಎಕ್ಸ್ಪೋಜರ್ ಆಗಿದ್ದಾರೆ ಅನ್ನೋದನ್ನ ತಿಳ್ಕೊಂಡಿದ್ದಾರೆ ಎಸ್ಪೆಷಲಿ ಏನಪ್ಪ ಅಂದ್ರೆ ಬ್ಯಾಟರಿ ಆಫ್ ಎ ಕಂಪ್ಯೂಟರೈಸ್ಡ್ ಟೆಸ್ಟ್ ಮೂಲಕ ಅದನ್ನ ತಿಳ್ಕೊಂಡಿದ್ದಾರೆ ಇಲ್ಲಿ ನೋಡ್ರಿ ಆ ಕಾಗ್ನಿಟಿವ್ ಫಂಕ್ಷನ್ಸ್ ಏನಿದೆ ಅಂದ್ರೆ ಬ್ರೈನಿನ ಫಂಕ್ಷನ್ಸ್ ಯಾವ ತರನ ಕೆಲಸ ಮಾಡುತ್ತೆ ಅನ್ನೋದನ್ನ ಕೂಡ ಅವ್ರು ಏನಪ್ಪ ಅಂದ್ರೆ ಇಮೇಜಸ್ ಮೂಲಕ ತೋರಿಸಿದ್ರೆ ಎಸ್ಪೆಷಲಿ ಏನಪ್ಪ ಅಂದ್ರೆ 1014 ಪಾರ್ಟಿಸಿಪೆಂಟ್ ಏನಿದ್ದಾರೆ ಅವ್ರು ಏನಪ್ಪ ಅಂದ್ರೆ ಭಾರತದ 5 ರೀಜನ್ ಇಂದ ಬಂದಿದ್ರು ಆಮೇಲೆ ನೋಡ್ರಿ ಅರ್ಸೆನಿಕ್ ಎಕ್ಸ್ಪೋಜರ್ ಏನಪ್ಪ ಅಂದ್ರೆ ಹಿಂದಿನ ವರದಿಗಳು ಏನಿದ್ರೆ ಅಂದ್ರೆ ಇವು ಪ್ರಾಕ್ಟಿಕಲಿ ಹಾರ್ಮ್ಫುಲ್ ಇದಾವೆ ಯಾರಿಗೆ ಹಾರ್ಮ್ಫುಲ್ ಆಗುತ್ತಪ್ಪ ಅಂದ್ರೆ ಯಾರು ಬಡವರು ಇದಾರಲ್ಲ ಅವ್ರಿಗೆ ಹಾರ್ಮ್ಫುಲ್ ಆಗುತ್ತೆ ಅಂತ ವರದಿ ಮಾಡಿದ್ವು ಬಟ್ ಈಗ ಇವ್ರು ಏನ್ ಹೇಳ್ತಾ ಇದ್ರು ಅಂದ್ರೆ ನೀವು ಸ್ಮಾಲ್ ಕಾನ್ಸಂಟ್ರೇಷನ್ ಅಲ್ಲೂ ಕೂಡ ಎಕ್ಸ್ಪೋಸ್ ಆದ್ರೂ ಕೂಡ ನಿಮ್ ಏನಪ್ಪ ಅಂದ್ರೆ ಬ್ರೈನ್ ಎಬಿಲಿಟೀಸ್ ಏನಿದೆಯಲ್ಲ ಆ ಬ್ರೈನ್ ಕಾಗ್ನೇಟಿವ್ ಎಬಿಲಿಟೀಸ್ ಏನಪ್ಪ ಅಂದ್ರೆ ಕಮ್ಮಿ ಆಗುತ್ತೆ ಈ ವರದಿಯನ್ನ ಮಾಡಿದಂತ ಒಬ್ಬ ವಿಜ್ಞಾನಿ ಏನ್ ಹೇಳಿದಾರೆ ನೋಡ್ರಿ ಹಿಂದೂಗೆ ಈ ಅರ್ಸೆನಿಕ್ ಏನಿದೆಯಲ್ಲ ಇದು ಏನಪ್ಪ ಅಂದ್ರೆ ಒಬ್ಬ ಮನುಷ್ಯನ ಕಾಗ್ನೇಷನ್ ಕಮ್ಮಿ ಮಾಡುತ್ತೆ ಬಟ್ ಇಂಡಿವಿಜುವಲ್ ಲೆವೆಲ್ ಅಲ್ಲಿ ನೋಡಿದಾಗ ಇದೇನಪ್ಪ ಅಂದ್ರೆ ಲಿಮಿಟೆಡ್ ಅನ್ಸುತ್ತೆ ಬಟ್ ಆ ಪ್ರತಿಯೊಬ್ಬರನ್ನು ನಾವು ಸೇರಿಸಿದಾಗ ಏನಾಗತ್ತಪ್ಪ ಅಂದ್ರೆ ಅದು ಸೈಂಟಿಫಿಕ್ ಆಗಿ ತಗೊಂಡಾಗ ಅದು ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ ಆಮೇಲೆ ನೋಡ್ರಿ 1990s ಇಂದ ಏನಪ್ಪ ಅಂದ್ರೆ ಭಾರತ ಸರ್ಕಾರ ಮತ್ತೆ ಕೆಲವೊಂದಿಷ್ಟು ಸರ್ಕಾರಗಳು ಏನಪ್ಪ ಅಂದ್ರೆ ಈ ತರನಾಗಿ ಅರ್ಸೆನಿಕ್ ಎಕ್ಸ್ಪೋಜರ್ ಏನಿದೆ ಅಂದ್ರೆ ನಮ್ಮ ಈಗೊಂದು ಗ್ರೌಂಡ್ ವಾಟರ್ ಅಥವಾ ಅಂತರ್ಜಲದಲ್ಲಿ ಏನಿದೆಯಲ್ಲ ಅದ್ರ ಬಗ್ಗೆ ವರದಿಗಳನ್ನ ಮಾಡ್ತಾ ಇದೆ ನೋಡ್ರಿ ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಬಹಳಷ್ಟು ಜನರಿಗೆ ಏನ್ ಹೇಳ್ತಿದ್ರು ಅಂದ್ರೆ ನೀವು ಪೈಪ್ಡ್ ವಾಟರ್ ಅನ್ನ ಯೂಸ್ ಮಾಡ್ರಿ ಬದಲಾಗಿ ಏನಪ್ಪ ಅಂದ್ರೆ ಈ ಗ್ರೌಂಡ್ ವಾಟರ್ ಬದಲಾಗಿ ಏನಪ್ಪ ಅಂದ್ರೆ ಈ ಒಂದು ನಿಮ್ಗೆ ನಾವು ನೀರು ಸರಬರಾಜು ಮಾಡ್ತೀವಿ ಆ ಮನೆಗೆ ಕುಡಿಯೋ ನೀರೇನ್ ಸರಬರಾಜು ಮಾಡ್ತೀವಲ್ಲ ಅದನ್ನ ಬಳಸ್ರಿ ಅಂತ ಹೇಳಿದ್ದಾರೆ ಎಸ್ಪೆಷಲಿ ನೋಡ್ರಿ ಬಿಹಾರ್ ಮತ್ತೆ ವೆಸ್ಟ್ ಬೆಂಗಾಲ್ದಲ್ಲಿ ಏನಪ್ಪ ಅಂದ್ರೆ ಈ ಒಂದು ಅಂತರ್ಜಲದಲ್ಲಿ ಅರ್ಸೆನಿಕ್ ಕಾನ್ಸಂಟ್ರೇಷನ್ ಜಾಸ್ತಿ ಇದೆ ಅದು 1990s ಏನಪ್ಪ ಅಂದ್ರೆ ವರದಿ ಆಗ್ತಾ ಇದೆ ಹಾಗಾಗಿ ನೋಡ್ರಿ ಯಾರೆಲ್ಲ ಅರ್ಸೆನಿಕ್ ಎಕ್ಸ್ಪೋಜರ್ ಆಗ್ತಾರೆ ಅದು ಸ್ವಲ್ಪ ಪ್ರಮಾಣದಲ್ಲಿ ಇದ್ರು ಕೂಡ ಏನಪ್ಪ ಅಂದ್ರೆ ಅವರ ಗುರುತಿಸುವಂತ ಎಬಿಲಿಟೀಸ್ ಏನಾಗುತ್ತೆ ಅಂದ್ರೆ ಚೇಂಜ್ ಆಗುತ್ತೆ ಅದೇ ತರ ನೋಡ್ರಿ ನೆಕ್ಸ್ಟ್ ನಮ್ಮ ಎಡಿಟೋರಿಯಲ್ ಇರೋದೇನಂದ್ರೆ
ಟ್ರ್ಯಾಕಿಂಗ್ ಎಸ್ಡಿಜಿ ಪ್ರೋಗ್ರೆಸ್ ದ ಭೂಪಾಲ್ ವೇ ಅಂದ್ರೆ ಈಗ ಸಸ್ಟೈನಬಲ್ ಡೆವಲಪ್ಮೆಂಟ್ ಪ್ರೋಗ್ರೆಸ್ ಅನ್ನ ಯಾವ ತರನಾಗಿ ಮಾಡ್ಬೇಕಂದ್ರೆ ಭೂಪಾಲ್ ಯಾವ ತರನ ಮಾಡಿದಲ್ಲ ಅದೇ ತರನ ಮಾಡ್ಬೇಕನ್ನೋದನ್ನ ನಾವಿಲ್ಲಿ ಡಿಸ್ಕಷನ್ ಅನ್ನ ಮಾಡ್ತಿದೀವಿ. ಭಾರತದಲ್ಲಿ ನೋಡ್ರಿ ಭೂಪಾಲ್ ಅನ್ನೋದ್ ಏನಪ್ಪಂದ್ರೆ ಮೊದಲ ಒಂದು ಸಿಟಿ ಆಗಿದೆ. ಯಾವ್ದ್ರೊಳಗಂದ್ರೆ ಈ ಗ್ರೋವಿಂಗ್ ಗ್ಲೋಬಲ್ ಮೂವ್ಮೆಂಟ್ ಏನಿದೆ ಅಂದ್ರೆ ಈಗ ಜಾಗತಿಕವಾಗಿ ನೋಡ್ರಿ ಏನೊಂದು ಮೂವ್ಮೆಂಟ್ ಆಗ್ತಾ ಇದೆ, ಯಾವುದಕ್ಕೋಸ್ಕರ ಅಂದ್ರೆ ನೀವು ಸುಸ್ಥಿರ ಅಭಿವೃದ್ಧಿ ಮಾಡ್ರಿ ಅದನ್ನ ಸ್ಥಳೀಯವಾಗಿ ಮಾಡ್ರಿ. ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಏನಾದ್ರೂ ಮಾಡದಿದ್ರೆ ಫಸ್ಟ್ ನೀವು ಸ್ಥಳೀಯವಾಗಿನೇ ಮಾಡ್ರಿ ಅನ್ನೋ ಒಂದು ಮೂವ್ಮೆಂಟ್ ಏನಿದೆಯಲ್ಲ ಆ ಮೂವ್ಮೆಂಟ್ ಗೆ ಜಾಯಿನ್ ಆಗುವಂತ ಭಾರತದ ಮೊದಲ ಸಿಟಿ ಯಾವ್ದಾಗಿದೆ ಅಂದ್ರೆ ಭೂಪಾಲ್ ಆಗಿದೆ. ಯಾಕಂದ್ರೆ ನೋಡ್ರಿ ಲೋಕಲ್ ಲೆವೆಲ್ ಇಂದ ಸ್ಟಾರ್ಟ್ ಮಾಡಿದಾಗ ಮಾತ್ರ ಅದೇನಾಗತ್ತಪ್ಪ ಅಂದ್ರೆ ತಾಲೂಕ್ ಲೆವೆಲ್ ಹೋಗುತ್ತೆ, ಆಮೇಲೆ ಏನಾಗತ್ತಪ್ಪ ಅಂದ್ರೆ ಜಿಲ್ಲಾ ಜಿಲ್ಲಾಯಿಂದ ರಾಜ್ಯ ರಾಜ್ಯದಿಂದ ಏನಪ್ಪ ಅಂದ್ರೆ ದೇಶ ಆಮೇಲೆ ಜಾಗತಿಕವಾಗಿ ಪಸರಿಸ್ಕೊಳ್ಳುತ್ತೆ. ಆಮೇಲೆ ನೋಡ್ರಿ ಇವ್ರೇನ್ ಮಾಡಿದ್ರು ಅಂದ್ರೆ ಅವರು ವಾಲಂಟರಿ ಲೋಕಲ್ ರಿವ್ಯೂ ಅಥವಾ ನಾವು ವಿ ಎಲ್ ಆರ್ ಅಂತ ಕರಿತೀವಿ ಅದನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಇದನ್ನ ಹೇಳೋದಷ್ಟೇ ಅಲ್ಲ, ಅವ್ರ ಏನಪ್ಪ ಅಂದ್ರೆ ವಿ ಎಲ್ ಆರ್ ಅಥವಾ ವಾಲಂಟರಿ ಲೋಕಲ್ ರಿವ್ಯೂ ಅಂದ್ರೆ ನಾವ್ ಏನೇನ್ ಡೆವಲಪ್ಮೆಂಟ್ ಅನ್ನ ಮಾಡ್ಕೋಬಹುದು ಅನ್ನೋ ಒಂದು ರಿಪೋರ್ಟ್ ಅನ್ನ ಏನಪ್ಪ ಅಂದ್ರೆ ವಾಲಂಟರಿ ಆಗಿ ಅವ್ರು ರಿಲೀಸ್ ಮಾಡಿದ್ರೆ ಅದನ್ನ ವಾಲಂಟರಿ ಲೋಕಲ್ ರಿವ್ಯೂ ಅಂತ ಕರೀತಾರೆ. 2015ರಲ್ಲಿ ನೋಡ್ರಿ ಈ ವಿಶ್ವಸಂಸ್ಥೆಯ ಒಂದು 193 ದೇಶಗಳೇನಿದೆಯಲ್ಲ ಎಲ್ಲರೂ ಕೂಡ ಒಂದ್ ಏನಪ್ಪ ಅಂದ್ರೆ ಗೋಲ್ ಅನ್ನ ಅಡಾಪ್ಟ್ ಮಾಡ್ಕೋತಾರೆ. ಎಸ್ಪೆಷಲಿ ಏನಪ್ಪ ಅಂದ್ರೆ 2030ಕ್ಕೆ ನಾವ್ ಏನ್ ಮಾಡ್ಕೋಬೇಕು ಅನ್ನೋದನ್ನ ಅಡಾಪ್ಟ್ ಅನ್ನ ಮಾಡ್ಕೋತಾರೆ ಈ ಒಂದು ಅಜೆಂಡಾ ಅಥವಾ ಈ ಒಂದು ಕಾರ್ಯಕ್ರಮ ಪ್ರಕಾರ. ಈ ಒಂದು ಕಾರ್ಯಕ್ರಮ ಏನಿರುತ್ತಪ್ಪ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಕಾರ್ಯಕ್ರಮ ಇರುತ್ತೆ. ಇದರಲ್ಲಿ ಏನಪ್ಪ ಅಂದ್ರೆ 17 ಸೆಕ್ಟರ್ಸ್ ಅಲ್ಲಿ ನಾವೇನಪ್ಪ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಹಾಕೋತೀವಿ. ಅಂದ್ರೆ 17 ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಹಾಕೋತೀವಿ. ಇವು ಏನಪ್ಪ ಅಂದ್ರೆ 169 ಟಾರ್ಗೆಟ್ಸ್ ಇರುತ್ತೆ. ಇವುಗಳನ್ನ ಮಾಡ್ಕೊಂಡು ನಾವೇನಪ್ಪ ಅಂದ್ರೆ ಜನರು ಮತ್ತೆ ಜಗತ್ತು ಮತ್ತೆ ಎಲ್ಲ ಅಭಿವೃದ್ಧಿಗೋಸ್ಕರ ಅಂದ್ರೆ ಪೀಪಲ್ ಪ್ಲಾನೆಟ್ ಮತ್ತೆ ಪ್ರಾಸ್ಪರಿಟಿಗೋಸ್ಕರ ಏನಪ್ಪ ಅಂದ್ರೆ ಪ್ಲಾನ್ ಆಫ್ ಆಕ್ಷನ್ಸ್ ಅಂದ್ರೆ ನಾವೇನ್ ಆಕ್ಷನ್ಸ್ ಅನ್ನ ತೆಗೆದುಕೊಳ್ಬಹುದು ಅನ್ನೋದನ್ನ ಏನಪ್ಪ ಅಂದ್ರೆ ರೆಡಿ ಮಾಡ್ತೀವಿ. ಸೊ ನೋಡ್ರಿ ಈ ಪ್ಲಾನ್ ಆಫ್ ಆಕ್ಷನ್ಸ್ ಯಾರನ್ನ ಇನ್ಕ್ಲೂಡ್ ಮಾಡಿರ್ತಂದ್ರೆ ಪೀಪಲ್ ಪ್ಲಾನೆಟ್ ಮತ್ತೆ ಪ್ರಾಸ್ಪರಿಟಿ, ಜನರು ಜಗತ್ತು ಮತ್ತೆ ಅಭಿವೃದ್ಧಿನ ಇದು ಒಳಗೊಂಡಿರುತ್ತೆ. ಇದನ್ನೇನಪ್ಪ ಅಂದ್ರೆ 2030ಗೆ 17 ಸುಸ್ಥಿರ ಅಭಿವೃದ್ಧಿ ಗುರಿ ಮೂಲಕ ನಾವು ಅಚೀವ್ ಮಾಡ್ಬೇಕಂತ ಗುರಿಯನ್ನ ಹಾಕೊಂಡಿದೀವಿ. ಈ ಒಂದು ರೆಸೊಲ್ಯೂಷನ್ ಏನ್ ಮಾಡಿದ್ರಲ್ಲ ಇದ್ರೊಳಗೆ ಏನಪ್ಪಾ ಅಂದ್ರೆ ಸ್ಪೆಸಿಫಿಕ್ ಮೆಕಾನಿಸಮ್ಸ್ ಇದೆ. ಯಾವ ತರ ನೀವು ಮಾನಿಟರಿಂಗ್ ಮಾಡಬೇಕು ಅಂದ್ರೆ ನಿಯಂತ್ರಣ ಮಾಡಬೇಕು, ಯಾವ ತರ ರಿವ್ಯೂ ಮಾಡ್ಬೇಕು, ಆಮೇಲೆ ರಿಪೋರ್ಟ್ಸ್ ಏನಿದೆ ಅಂದ್ರೆ ಈಗ ನೋಡ್ರಿ ಪ್ರೋಗ್ರೆಸ್ ಅನ್ನ ಏನ್ ಮಾಡಿದ್ರಲ್ಲ ಅದು ಯಾವ ತರನಾಗಿ ಜನರಿಗೆ ಅಕೌಂಟೇಬಲ್ ಆಗಿರ್ಬೇಕು ಅನ್ನೋದನ್ನು ಕೂಡ ಈ ಒಂದು ರೆಸೊಲ್ಯೂಷನ್ಸ್ ಅಲ್ಲಿ ಹೇಳಿದ್ದಾರೆ, ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ ಹೇಳಿದ್ದಾರೆ. ಸೊ ನೋಡ್ರಿ ಈ ಒಂದು ಎಂಡಿಂಗ್ ಹೋಗೋದಾದ್ರೆ ನೋಡ್ರಿ ವಾಲಂಟರಿ ನ್ಯಾಷನಲ್ ರಿವ್ಯೂ ಅಂದ್ರೆ ಯುನೈಟೆಡ್ ನೇಷನ್ ಪೊಲಿಟಿಕಲ್ ಫೋರಂ ಒಳಗೆ ಏನಪ್ಪಾ ಅಂದ್ರೆ ನೀವು ನಿಮ್ಮ ರಿವ್ಯೂ ಅನ್ನ ಮಾಡ್ಕೊರಿ. ಅಂದ್ರೆ ನ್ಯಾಷನಲ್ ಆಗಿ ನೀವೇನು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಮಾಡ್ಕೊಂಡಿದ್ದೀರಾ ಅಂದ್ರೆ ಈಗ ನೋಡ್ರಿ ಒಂದು ದೇಶ ಏನ್ ಹೇಳದಪ್ಪ ಅಂದ್ರೆ ಭಾರತ ದೇಶನೇ ತೆಗೆದುಕೊಳ್ಳ್ರಿ, ಅವ್ರೇನ್ ಹೇಳ್ತಾರೆ ಅಂದ್ರೆ ನಾವು ರಿನ್ಯೂವೇಬಲ್ ಎನರ್ಜಿಯಲ್ಲಿ ಇಷ್ಟು ಅಚೀವನ್ನ ಮಾಡ್ತೀವಿ ಅಂದ್ರೆ ಅದು ವಾಲಂಟಿಯರ್ ಆಗಿ ನಿಮ್ ನೀವೇ ಮಾಡ್ಕೊಂಡಾಗ ಅದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಗಿದೆ ಮತ್ತೆ ವಾತಾವರಣಕ್ಕೆ ಎಷ್ಟು ಅನುಕೂಲ ಆಗುತ್ತೆ ಅನ್ನೋದನ್ನ ನೀವು ಮಾಡ್ಕೊರಿ ಅಂತ ಅವ್ರು ಹೇಳಿದ್ದಾರೆ. ಅದನ್ನ ನೋಡ್ರಿ ಯಾರಿಗೆ ನೀವು ರಿಪೋರ್ಟ್ ಅನ್ನ ಕೊಡ್ಬೇಕಪ್ಪ ಅಂದ್ರೆ ಯುನೈಟೆಡ್ ನೇಷನ್ ಪೊಲಿಟಿಕಲ್ ಫೋರಂ ಅಂತ ಏನಿದೆಯಲ್ಲ ಇವರಿಗೆ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ವರದಿನ ಕೊಡಬೇಕು. ಇತ್ತೀಚೆಗೆ ನೋಡ್ರಿ ವಿ ಎಲ್ ಆರ್ ಅಥವಾ ವಾಲಂಟರಿ ಲೋಕಲ್ ರಿವ್ಯೂಸ್ ಏನಾಗಿದೆ ಅಂದ್ರೆ ಈ ಸುಸ್ಥಿರ ಅಭಿವೃದ್ಧಿಗಳನ್ನ ಗುರಿಗಳನ್ನ ಯಾವ ತರನಾಗಿ ಸ್ಥಳೀಯವಾಗಿ ಅಥವಾ ಸಬ್ ನ್ಯಾಷನಲ್ಸ್ ಅಥವಾ ಸಿಟಿ ಲೆವೆಲ್ ಗೆ ಇಂಪ್ಲಿಮೆಂಟ್ ಮಾಡ್ಬೇಕು ಅನ್ನೋದಕ್ಕೆ ಬಗ್ಗೆ ಏನಪ್ಪ ಅಂದ್ರೆ ಹೆಚ್ಚಿನ ಒಂದು ಕಾನ್ಸಂಟ್ರೇಷನ್ ಅಥವಾ ಡೈವರ್ಷನ್ ಅನ್ನ ಅವುಗಳು ತೆಗೆದುಕೊಳ್ತಾ ಇದಾವೆ. ಭಾರತನು ಕೂಡ ನೋಡ್ರಿ ಬಹಳಷ್ಟು ಎಫರ್ಟ್ಸ್ ಅನ್ನ ಮಾಡ್ತಾ ಇದೆ. ಎಸ್ಪೆಷಲಿ ಏನಪ್ಪ ಅಂದ್ರೆ ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಅವನ ಸ್ಥಳೀಯವಾಗಿರೋದಕ್ಕೆ ಮತ್ತೆ ಅದರಲ್ಲಿ ನಾವು ಅಚೀವ್ಮೆಂಟ್ ಅನ್ನ ಮಾಡೋದಕ್ಕೋಸ್ಕರ ನೋಡ್ರಿ ಬಹಳಷ್ಟು ಎಫರ್ಟ್ ಅನ್ನ ಮಾಡ್ಕೊಳ್ತಿದೆ. ನೀತಿ ಆಯೋಗ ಏನ್ ಹೇಳ್ತಾ ಇದೆ ಅಂದ್ರೆ ಅದು ತನ್ನ ಸೆಕೆಂಡ್ ವಿ ಆರ್ ಎಲ್ ಅಂದ್ರೆ ನೋಡ್ರಿ ವಾಲಂಟರಿ ನ್ಯಾಷನಲ್ ರಿವ್ಯೂ ಏನಿದೆಯಲ್ಲ ಅದನ್ನ ಏನ್ ಮಾಡ್ತಿದೆ ಅಪ್ಪ ಅಂದ್ರೆ ವಿಶ್ವಸಂಸ್ಥೆ ಹೈ ಲೆವೆಲ್ ಪೊಲಿಟಿಕಲ್ ಫೋರಂ ಏನಿದೆಯಲ್ಲ ಅವ್ರಿಗೆ ಏನಪ್ಪ ಅಂದ್ರೆ 2020ರಲ್ಲೇ ಕನ್ವೇ ಅನ್ನ ಮಾಡಿದ್ದಾರೆ. ಇದ್ರ ಜೊತೆಗೆ ನೋಡ್ರಿ ಮಿನಿಸ್ಟ್ರಿ ಆಫ್ ಸ್ಟಾಟಿಸ್ಟಿಕ್ಸ್ ಅಂಡ್ ಪ್ರೋಗ್ರಾಮ್ ಇಂಪ್ಲಿಮೆಂಟೇಷನ್ ಅವ್ರ ಏನಪ್ಪ ಅಂದ್ರೆ ನ್ಯಾಷನಲ್ ಇಂಡಿಕೇಟರ್ ಫ್ರೇಮ್ವರ್ಕ್ ಅಥವಾ ಎನ್ ಐ ಎಫ್ ಅಂತ ನಾವೇನ್ ಕರಿತೀವಲ್ಲ ಇದನ್ನ ಆಲ್ರೆಡಿ ಪಬ್ಲಿಷ್ ಮಾಡಿದ್ದಾರೆ. ಸೊ ನೋಡ್ರಿ ಇದ್ರಲ್ಲಿ ಏನ್ ಮಾಡುತ್ತೆ ಅಂದ್ರೆ ಯಾವ ತರನಾಗಿ ನಾವು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಹಾಕೋತೀವಿ ಅದನ್ನ ರಿವ್ಯೂ ಮಾಡುತ್ತೆ ಮತ್ತೆ ಮಾನಿಟರಿಂಗ್ ಕೂಡ ಮಾಡ್ತಾ ಹೋಗುತ್ತೆ. ಈ ನ್ಯಾಷನಲ್ ಇಂಡಿಕೇಟರ್ ಫ್ರೇಮ್ವರ್ಕ್ ಏನ್ ಹೇಳತ್ತಪ್ಪ ಅಂದ್ರೆ ಯಾವ ತರನಾಗಿ ನಾವು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಹೊಂದ್ಕೊಂಡಿದೀವಿ ಅಥವಾ ಅಡಾಪ್ಟ್ ಅನ್ನ ಮಾಡ್ಕೊಳ್ತಿದ್ವಿ, ಮಾನಿಟರ್ ಅನ್ನ ಮಾಡ್ತಿದ್ವಿ ಅಂತ ವಿಶ್ವಸಂಸ್ಥೆಗೆ ಅದು ತಿಳಿಸುತ್ತೆ. ಸೊ ನೋಡ್ರಿ ಈ ಒಂದು ಡೆವಲಪ್ಮೆಂಟ್ ಏನಿದೆ ಅಥವಾ ಈ ಒಂದು ಜರ್ನಿಯಲ್ಲಿ ಏನಪ್ಪ ಅಂದ್ರೆ ಇವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ನೋಡ್ರಿ ನೀತಿ ಆಯೋಗದ ಒಂದು ರಿಪೋರ್ಟ್ ಅಲ್ಲಿ ಏನಪ್ಪ ಅಂದ್ರೆ 23 ರಾಜ್ಯಗಳು ಮತ್ತೆ ಯೂನಿಯನ್ ಟೆರಿಟರೀಸ್ ಏನಪ್ಪ ಅಂದ್ರೆ ಆಲ್ರೆಡಿ ಒಂದು ವಿಷನ್ ಡಾಕ್ಯುಮೆಂಟ್ ಅನ್ನ ತಯಾರು ಮಾಡ್ಕೊಂಡಿದ್ದೇವೆ. ಎಸ್ಪೆಷಲಿ ಯಾವುದಕ್ಕೋಸ್ಕರ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳಿಗೋಸ್ಕರ. ಆಮೇಲೆ ನೋಡ್ರಿ ಎಲ್ಲವೂ ಕೂಡ ಏನ್ ಮಾಡಿದಾವ ಅಂದ್ರೆ ಲೋಕಲೈಸ್ ಮಾಡೋಣ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಏನಪ್ಪಾ ಅಂದ್ರೆ ಸ್ಥಳೀಯವಾಗಿ ಮಾಡೋಣ ಒಂದು ಅಜೆಂಡಾನ ಹಾಕೊಂಡಿದ್ದಾರೆ. ಆಮೇಲೆ ನೋಡ್ರಿ ಇಂಡಿಯಾಸ್ ಫಸ್ಟ್ ಲೋಕಲ್ ರಿವ್ಯೂ ಕಮ್ಯುನಿಟಿ ಏನಪ್ಪಾ ಅಂದ್ರೆ ಯಾವಾಗ ಬಿಗೇನ್ ಆತಂದ್ರೆ ಈ ಒಂದು ಭೂಪಾಲ್ ಸಿಟಿ ಇಂದನೇ ಬಿಗೇನ್ ಆಯ್ತು ಅಂತ ಹೇಳ್ತಿದ್ದಾರೆ. ಅವಾಗಿಂದ ಏನಾಗ್ತಿದೆ ಅಪ್ಪ ಅಂದ್ರೆ ಈ ಸುಸ್ಥಿರ ಅಭಿವೃದ್ಧಿ ಗುರಿಯನ್ನ ನಾವು ಸ್ಥಳೀಯವಾಗೇ ಮಾಡೋಣ ಅಂದ್ರೆ ಮನೆಯಿಂದ ಕಮ್ಯುನಿಟಿ ಕಮ್ಯುನಿಟಿಯಿಂದ ನೋಡ್ರಿ ಆ ಊರು ಆ ಊರಿಂದ ಏನಪ್ಪಾ ಅಂದ್ರೆ ತಾಲೂಕು ತಾಲೂಕಿಂದ ಏನಾಗ್ತದೆ ಅಂದ್ರೆ ನೆಕ್ಸ್ಟ್ ಜಿಲ್ಲೆ ಜಿಲ್ಲೆಯಿಂದ ರಾಜ್ಯ ರಾಜ್ಯದಿಂದ ಏನಪ್ಪಾ ಅಂದ್ರೆ
ದೇಶ ಈ ತರನಾಗಿ ಮಾಡೋಣ ಅಂತ ಹೇಳಿ ಅವರು ಏನಪ್ಪಾ ಅಂದ್ರೆ ಒಂದು ಎಫರ್ಟ್ ಅನ್ನ ಮಾಡ್ಕೊಂಡು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಅಚೀವ್ ಮಾಡ್ಕೋಬೇಕಾದ್ರೆ ನೋಡ್ರಿ, ಈ ಒಂದು ಏನ್ 2030 ಅಜೆಂಡ್ ಇದೆಯಲ್ಲ, ಇದ್ರಲ್ಲಿ ಏನಪ್ಪಾ ಅಂದ್ರೆ ಸಿಟೀಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ 65% ಟಾರ್ಗೆಟ್ ಏನಿದೆ, 169ರಲ್ಲಿ 65% ಟಾರ್ಗೆಟ್ ಏನಪ್ಪಾ ಅಂದ್ರೆ ಇವುಗಳನ್ನ ಏನಪ್ಪಾ ಅಂದ್ರೆ ಸಿಟಿಯಲ್ಲಿ ಇರುವಂತ ಸ್ಟೇಕ್ ಹೋಲ್ಡರ್ಸ್ ಅಥವಾ ಸಿಟಿಯಲ್ಲಿ ಇರುವಂತ ಜನರನ್ನ ನಾವು ಎಂಗೇಜ್ಮೆಂಟ್ ಮಾಡದೆ, ಸ್ಟೇಕ್ ಹೋಲ್ಡರ್ಸ್ ನ ಎಂಗೇಜ್ಮೆಂಟ್ ಮಾಡದೆ ಅಚೀವ್ ಮಾಡಕ್ಕಾಗಲ್ಲ. ಆಮೇಲೆ ನೋಡ್ರಿ, ವಾಲಂಟರಿ ಲೋಕಲ್ ರಿವ್ಯೂ ಅನ್ನೋದು ಏನಪ್ಪಾ ಅಂದ್ರೆ ಇದೊಂದು ಟೂಲ್. ಈ ಟೂಲ್ ಮೂಲಕ ನೋಡ್ರಿ ನಾವು ಯಾವ ತರನಾಗಿ ಸುಸ್ಥಿರವಾಗಿ ಅಭಿವೃದ್ಧಿಯನ್ನ ಮಾಡ್ತಿದ್ವಿ ಅಂದ್ರೆ ಸ್ಥಳೀಯವಾಗಿ ಮಾಡ್ತಿದ್ವಿ ಅಂತ ತೋರಿಸ್ಕೋಬಹುದು. ಜೊತೆಗೆ ನೋಡ್ರಿ ತುಂಬಾ ಏನಪ್ಪಾ ಅಂದ್ರೆ ಇಕ್ವಿಟೇಬಲ್ ಆದಂತ ಅಂದ್ರೆ ಪ್ರತಿಯೊಬ್ಬರಿಗೂ ಏನಪ್ಪಾ ಅಂದ್ರೆ ಸಮಾನವಾದಂತ ಮತ್ತೆ ಸಸ್ಟೈನಬಲ್ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಸುಸ್ಥಿರವಾಗಿ ಯಾವ ತರನಾಗಿ ನಾವು ಜನರ ಜೀವನವನ್ನ ಈಗ ಟ್ರಾನ್ಸ್ಫಾರ್ಮೇಶನ್ ಅನ್ನ ಮಾಡಬಹುದು. ಇತ್ತೀಚೆಗೆ ನೋಡ್ರಿ ಪ್ರೈಮ್ ಮಿನಿಸ್ಟರ್ ಕೂಡ ಲೈಫ್ ಮಿಷನ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಲೈಫ್ ಅಂದ್ರೆ ಹೇಳಿ ಲೈಫ್ ಸ್ಟೈಲ್ ಫಾರ್ ಎನ್ವೈರನ್ಮೆಂಟ್ ಅಂದ್ರೆ ನಾವು ವಾತಾವರಣಕ್ಕೆ ಯಾವ ತರನಾಗಿ ನಮ್ಮ ಲೈಫ್ ಸ್ಟೈಲ್ ಅನ್ನ ಅಡಾಪ್ಟ್ ಮಾಡ್ಕೋಬೇಕಲ್ಲ, ಅದೇ ತರನಾಗಿ VLR ಮೂಲಕ ನೋಡ್ರಿ ಯಾವ ತರನಾಗಿ ನಾವು ಸ್ಥಳೀಯವಾಗಿ ಸುಸ್ಥಿರ ಅಭಿವೃದ್ಧಿನ ಮಾಡ್ತಿದ್ವಿ, ಅದು ಕೂಡ ಏನಪ್ಪಾ ಅಂದ್ರೆ ತುಂಬಾ ಇಕ್ವಿಟೇಬಲ್ ಮತ್ತೆ ಸುಸ್ಥಿರವಾದಂತಹ ಟ್ರಾನ್ಸ್ಫಾರ್ಮೇಶನ್ ನ ಮಾಡ್ತಿದ್ವಿ ಅಂತ ಜನರಿಗೆ ತಿಳಿಸೋದಕ್ಕೆ ಮತ್ತೆ ಜಗತ್ತಿಗೆ ತಿಳಿಸೋದಕ್ಕೆ ಇದು ಅನುಕೂಲವಾಗುತ್ತೆ. ಈಗ ನೋಡ್ರಿ ಇದು ಡಿಸೈರೇಬಲ್ ಅನ್ಸುತ್ತೆ ಏನಪ್ಪಾ ಅಂದ್ರೆ ಈ ವಾಲಂಟರಿ ಲೋಕಲ್ ರಿವ್ಯೂ ಇದೆಯಲ್ಲ, ಇದರಿಂದ ಏನಪ್ಪಾ ಅಂದ್ರೆ ರಾಜ್ಯದ ಆಕ್ಷನ್ ಪ್ಲಾನ್ಸ್ ಅಂದ್ರೆ ಈಗ ನೋಡ್ರಿ ಸ್ಥಳೀಯದಿಂದ ಏನಪ್ಪಾ ಅಂದ್ರೆ ರಾಜ್ಯದ ಆಕ್ಷನ್ ಪ್ಲಾನ್ಸ್ ಎಲ್ಲಿರುತ್ತೆ ಅಲ್ಲಿ, ಮತ್ತೆ ದೇಶದ ಏನಪ್ಪಾ ಅಂದ್ರೆ ವಾಲಂಟರಿ ನ್ಯಾಷನಲ್ ರಿವ್ಯೂ ಇರುತ್ತೆ ಅಲ್ಲಿ ತೋರಿಸಬಹುದು. ಆಮೇಲೆ ನೋಡ್ರಿ ಈ ಒಂದು ಪ್ರೊಸೆಸ್ ಇಂದ ಏನಪ್ಪಾ ಅಂದ್ರೆ ಈ ಒಂದು ಸಿಟೀಸ್ಗೆ ಏನಾಗುತ್ತೆ ಅಂದ್ರೆ ಅವರ ಒಂದು ಸ್ಟೋರಿ ಏನಿದೆ, ಅವರ ಒಂದು ಕತೆ ಏನಿದೆ ಅದನ್ನ ಹೇಳ್ಕೋಬಹುದು. ಜೊತೆಗೆ ಆ ಕತೆಗಳಿಗೆ ಅಡ್ಜಸ್ಟ್ ಆಗಬಹುದು ಅಥವಾ ಅವ್ರಿಗೆ ಏನ್ ಅಡ್ಜಸ್ಟ್ಮೆಂಟ್ ಆಗ್ಬೇಕು. ಈಗ ಒಂದು ನೋಡ್ರಿ ಸಸ್ಟೈನಬಲ್ ಡೆವಲಪ್ಮೆಂಟ್ ಫ್ರೇಮ್ ವರ್ಕ್ ಅನ್ನ ಮಾಡಿರ್ತಿರಲ್ಲ ಅದ್ರೊಳಗೆ ಅವ್ರಿಗೆ ಏನು ಬೇಕಲ್ಲ ಆ ಫ್ಲೆಕ್ಸಿಬಿಲಿಟಿಗೆ ಹೊಂದ್ಕೋಬಹುದು. ಜೊತೆಗೆ ನೋಡ್ರಿ ಸಿಟಿಗಳು ಏನಪ್ಪಾ ಅಂದ್ರೆ ತಮ್ಮ ಪ್ರಿಯಾರಿಟೀಸ್ ಏನಿದೆ ಅಂದ್ರೆ ತಮ್ಮ ಆದ್ಯತೆಗಳೇನಿದೆಯಲ್ಲ, ಎಸ್ಪೆಷಲಿ ವಾಲಂಟರಿ ಲೋಕಲ್ ರಿವ್ಯೂಗೆ ಆದ್ಯತೆಗಳನ್ನ ಹೊಂದ್ಕೋಬಹುದು. ಅಂದ್ರೆ ನಮ್ಮ ಸಿಟೀಸ್ಗೆ ಏನಪ್ಪಾ ಅಂದ್ರೆ ಫಸ್ಟ್ ಈ ಸುಸ್ಥಿರ ಅಭಿವೃದ್ಧಿ ಬೇಕು, ಆ ಗುರಿಯನ್ನ ಫಸ್ಟ್ ನಾವು ಅಚೀವ್ ಮಾಡ್ಕೋಬೇಕಂತೇಳಿ ಆ ಆದ್ಯತೆಗೆ ಅವ್ರೇನ್ ಮಾಡ್ಕೋಬಹುದಪ್ಪ ಅಂದ್ರೆ ಹೊಂದ್ಕೋಬಹುದು. ಎಸ್ಪೆಷಲಿ ಅದೇನಾಗಿರ್ಬೋದು ಅಂದ್ರೆ ಕ್ವಾಂಟಿಟೇಟಿವ್ ಅಸೆಸ್ಮೆಂಟ್ ಇರ್ಬೋದು. ಅಂದ್ರೆ ಕೇವಲ ಏನಪ್ಪಾ ಅಂದ್ರೆ ಕ್ವಾಲಿಟಿ ಮಾತ್ರ ಅಲ್ಲ, ಅಲ್ಲಿ ಕ್ವಾಂಟಿಟೇಟಿವ್ ಅಂದ್ರೆ ಪ್ರತಿಯೊಬ್ಬರು ಮನೆ ನೀರು ಒದಗಿಸೋದಿರ್ಬೋದು, ಈ ತರದ ಕ್ವಾಂಟಿಟೇಟಿವ್ ಅಸೆಸ್ಮೆಂಟ್ ಅನ್ನು ಕೂಡ ಅವರು ಮಾಡ್ಕೋಬಹುದು. ಅದನ್ನ ಏನಪ್ಪಾ ಅಂದ್ರೆ ಸಿಟಿ ಲೆವೆಲ್ ಇಂಡಿಕೇಟರ್ಸ್ ಮೂಲಕ ಏನಪ್ಪಾ ಅಂದ್ರೆ ಮಾಡ್ಕೋಬಹುದು. ಇದರಿಂದ ಯಾವ ತರನಾಗಿ ಒಂದು ಸಿಟಿ ತನ್ನ ಎಫರ್ಟ್ ಅನ್ನ ಹಾಕ್ತಾ ಇದೆ, ಯಾವುದಕ್ಕೋಸ್ಕರ ಏನಪ್ಪಾ ಅಂದ್ರೆ ಆ ಒಂದು ಸಿಟಿಗೆ ಏನ್ ವಿಷನ್ ಇದೆ, ಎಫರ್ಟ್ ಇದೆ ಅನ್ನೋದನ್ನು ಕೂಡ ನಮ್ಗೆ ಗೊತ್ತಾಗುತ್ತೆ. ಈ ಒಂದು ಟಾಸ್ಕ್ ನೋಡ್ರಿ ಕಷ್ಟ ಆಗ್ಬೋದು. ಯಾರಿಗೆ ಕಷ್ಟ ಆಗ್ಬೋದಪ್ಪ ಅಂದ್ರೆ ಯಾವೆಲ್ಲ ನಾನ್ ಮೆಟ್ರೋ ಅರ್ಬನ್ ಲೋಕಲ್ ಬಾಡೀಸ್ ಇದಾವೆ ಅಂದ್ರೆ ಯಾವೆಲ್ಲ Tier 2s ಇದಾವೆ, Tier 1 ಮತ್ತು Tier 2 cities ಇದೆಯಲ್ಲ, ಅಲ್ಲಿ ಇದು ಕಷ್ಟ ಆಗ್ಬೋದು. ಯಾಕಂದ್ರೆ ನೋಡ್ರಿ ಅವ್ರಿಗಿರುವಂತ ಕೆಪಾಸಿಟಿ ಕಮ್ಮಿ ಇರುತ್ತೆ, ಅಂದ್ರೆ ಅವ್ರಿಗೆ ಕೆಪಾಸಿಟಿ ಕಮ್ಮಿ ಇರುತ್ತೆ, ಅವ್ರಿಗೆ ಸಂಪನ್ಮೂಲಗಳು ಕಮ್ಮಿ ಇರುತ್ತೆ. ಆಮೇಲೆ ನೋಡ್ರಿ ಅದ್ರಲ್ಲಿ ಏನಪ್ಪಾ ಅಂದ್ರೆ ಡಾಟಾ ಇರಲ್ಲ, ಅಂದ್ರೆ ದತ್ತಾಂಶ ಇರುತ್ತಲ್ಲ ಆ ದತ್ತಾಂಶ ಇರಲ್ಲ. ಹಾಗಾಗಿ ನೋಡ್ರಿ ಅವರು ಕಾಂಪ್ರಿಹೆನ್ಸಿವ್ ಆಗಿ ಏನಪ್ಪಾ ಅಂದ್ರೆ ವಾಲಂಟರಿಲಿ ಲೋಕಲ್ ರಿವ್ಯೂ ಏನಪ್ಪಾ ಅಂದ್ರೆ ಅದರಲ್ಲಿ ಎಲ್ಲಾ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಅವ್ರ ಏನಪ್ಪಾ ಅಂದ್ರೆ ಮಾಡ್ಕೊಳಕ್ ಆಗಲ್ಲ. ಹಾಗಾಗಿ ನೋಡ್ರಿ ಈ ಒಂದು VLR ಏನಿದೆಯಲ್ಲ ಇದರಲ್ಲಿ ಏನಪ್ಪಾ ಅಂದ್ರೆ ಕ್ವಾಂಟಿಫೈ ಮಾಡೋದಕ್ಕಿಂತ, ಅಂದ್ರೆ ಪ್ರತಿಯೊಂದು ಇಂಡಿಕೇಟರ್ ನ ಕ್ವಾಂಟಿಫೈ ಮಾಡೋದಕ್ಕಿಂತ ನೋಡ್ರಿ ಏನ್ ನಾವು ನ್ಯಾಷನಲ್ ಇಂಡಿಕೇಟರ್ ಫ್ರೇಮ್ ವರ್ಕ್ ಅಲ್ಲಿ ಹಾಕೊಂಡಿದೀವಿ ಅದ್ರಲ್ಲಿ ನೋಡ್ರಿ 286 ಇಂಡಿಕೇಟರ್ಸ್ ನ ಹಾಕೊಂಡಿದೀವಿ, ಅವುಗಳನ್ನೆಲ್ಲ ಕವರ್ ಮಾಡಕ್ ಆಗಲ್ಲ. ಬದಲಾಗಿ ನಾವು ಲೋಕಲ್ ಇಂಡಿಕೇಟರ್ಸ್ ನ ಬಳಸಬಹುದು, ಎಸ್ಪೆಷಲಿ ನ್ಯಾಷನಲ್ ಲೆವೆಲ್ ಗೆ. ಅಂದ್ರೆ ನೋಡ್ರಿ Tier 2, Tier 3 ಸಿಟೀಸ್ ಅಲ್ಲಿ ಏನಪ್ಪಾ ಅಂದ್ರೆ ದತ್ತಾಂಶ ಜಾಸ್ತಿ ಇರಲ್ಲ, ಆಮೇಲೆ ನಮಗೆ ಕೆಪಾಸಿಟೀಸ್ ಇರಲ್ಲ, ಆಮೇಲೆ ಸಂಪನ್ಮೂಲಗಳು ಇರದೇ ಕಾರಣದ ಏನಪ್ಪಾ ಅಂದ್ರೆ 286 ಇಂಡಿಕೇಟರ್ಸ್ ನ ಬಳಸೋ ಬದಲಾಗಿ ಇಲ್ಲಿರುವಂತ ಸ್ಥಳೀಯ ಇಂಡಿಕೇಟರ್ಸ್ ನ ನಾವೇನಪ್ಪಾ ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಬಳಸಬೇಕಾಗತ್ತೆ. ಇಲ್ಲಿ ನೋಡ್ರಿ ಶಹರಗಳು ಏನ್ ಮಾಡ್ಬೇಕಪ್ಪ ಅಂದ್ರೆ ಕೆಲವೊಂದು ಸ್ಪೆಸಿಫಿಕ್ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಮಾತ್ರ ತೆಗೆದುಕೊಳ್ಬೇಕಾಗುತ್ತೆ, ಅದು ಕೂಡ ಅವರ ಆದ್ಯತೆ ಮತ್ತೆ ಏನಪ್ಪಾ ಅಂದ್ರೆ ಲಾಜಿಸ್ಟಿಕ್ ಕಂಫರ್ಟ್ ಮೇಲೆ. ಈ ತರನಾಗಿ ಮಾಡೋದ್ರಿಂದ ನೋಡ್ರಿ ಲೋಕಲೈಸ್ ಏನೇ ನಾವು ನ್ಯಾಷನಲ್ ಇಂಡಿಕೇಟರ್ಸ್ ಇದೆಯಲ್ಲ ಅವುಗಳನ್ನ ಬಳಸ್ಕೋಬಹುದು, ಅಂದ್ರೆ ಸ್ಥಳೀಯ ಆದ್ಯತೆ ಏನಿದೆಯಲ್ಲ ಅದನ್ನ ಬಳಸ್ಕೋಬಹುದು. ಅವುಗಳನ್ನ ನಾವೇನಪ್ಪಾ ಅಂದ್ರೆ ಸಿಟಿ ಲೆವೆಲ್ ಅಲ್ಲಿ ರಿಯಾಲಿಟಿ ಆಗಿ ಮಾಡಿ ತೋರಿಸಬಹುದು, ಮತ್ತೆ ರಾಷ್ಟ್ರ ಮಟ್ಟಕ್ಕೂ ನ್ಯಾಷನಲ್ ಈ ಒಂದು ಇಂಡಿಕೇಟರ್ ಫ್ರೇಮ್ ವರ್ಕ್ ಅಲ್ಲೂ ಕೂಡ ನಾವು ಅದನ್ನ ಏನಪ್ಪಾ ಅಂದ್ರೆ ಬಳಸಬಹುದಾಗಿದೆ. ಜಾಗತಿಕವಾಗಿ ನೋಡ್ರಿ ಈ ಒಂದು ಹೈ ಲೆವೆಲ್ ಪೊಲಿಟಿಕಲ್ ಫೋರಂ ಏನಿದೆಯಲ್ಲ ಇವ್ರೇನ್ ಮಾಡ್ತಿದ್ರು ಅಂದ್ರೆ ಏನ್ ಸಿಟೀಸ್ ಈ ತರನಾಗಿ ವಾಲಂಟರಿ ರಿವ್ಯೂ ಅನ್ನ ಮಾಡ್ತಿದ್ರೆ, ಲೋಕಲ್ ರಿವ್ಯೂ ಅನ್ನ ಮಾಡ್ತಿದ್ರಲ್ಲ, ಆಮೇಲೆ ಏನ್ ಇಂಡಿಕೇಟರ್ಸ್ ನ ತೆಗೆದುಕೊಳ್ತಿದ್ರಲ್ಲ ಅವುಗಳನ್ನ ಅವ್ರ ಏನಪ್ಪಾ ಅಂದ್ರೆ ರೀಕನ್ಸಿಡರೇಷನ್ ನ ಮಾಡ್ತಿದ್ದಾರೆ. ಅಂದ್ರೆ ಇವುಗಳನ್ನು ಕೂಡ ನಾವು ಬಳಸಬಹುದು ಸುಸ್ಥಿರ ಅಭಿವೃದ್ಧಿ ಗುರಿಗಳಲ್ಲಿ, ಇವುಗಳನ್ನು ಕೂಡ ನಾವು ಬಳಸಬಹುದು ಅನ್ನೋದನ್ನ ಅವ್ರ ಏನಪ್ಪಾ ಅಂದ್ರೆ ಕನ್ಸಿಡರೇಷನ್ ಅನ್ನ ಮಾಡ್ತಿದ್ದಾರೆ. ಈಗ ನಾವು ಭೋಪಾಲ್ ಪ್ಲಾನ್ ಅನ್ನ ತಗೊಂಡ್ ನೋಡ್ರಿ, ಭೋಪಾಲದಲ್ಲಿ ನೋಡ್ರಿ ವಾಲಂಟರಿ ಲೋಕಲ್ ರಿವ್ಯೂ ಇದೆಯಲ್ಲ, ಇದೇನಪ್ಪಾ ಅಂದ್ರೆ ಒಂದು ಕೊಲಾಬ್ರೇಷನ್ ಅಂದ್ರೆ ಸಹಕಾರ ಆಗಿದೆ. ಯಾರ ಒಂದು ಸಹಕಾರದ ಮಧ್ಯಪ್ಪ ಅಂದ್ರೆ ಭೋಪಾಲ್ ಮುನ್ಸಿಪಲ್ ಕಾರ್ಪೊರೇಷನ್ ಮತ್ತೆ ಆಮೇಲೆ UN Habitat ಮತ್ತೆ ಜೊತೆಗೆ ನೋಡ್ರಿ ಕಲೆಕ್ಟಿವ್ಲಿ ಏನಪ್ಪಾ ಅಂದ್ರೆ 23 ಏನಪ್ಪಾ ಅಂದ್ರೆ ಲೋಕಲ್ ಸ್ಟೇಕ್ ಹೋಲ್ಡರ್ಸ್ ಇದೆಯಲ್ಲ, ಇವ್ರ ಮಧ್ಯದಲ್ಲಿ ಆದಂತ ರಿಸಲ್ಟ್ ಇಂದ ಏನಪ್ಪಾ ಅಂದ್ರೆ ಈ ಒಂದು ಭೋಪಾಲ್ ವಾಲಂಟರಿ ಲೋಕಲ್ ರಿವ್ಯೂ ಬಂದಿದೆ. ನೋಡ್ರಿ ಇಲ್ಲೇನಪ್ಪಾ ಅಂದ್ರೆ 56 ಗುರಿಗಳನ್ನ ಅಥವಾ 56 ಅಭಿವೃದ್ಧಿ ಯೋಜನೆಗಳನ್ನ ಹಾಕೊಂಡಿದ್ರೆ, ಎಸ್ಪೆಷಲಿ ಏನಪ್ಪಾ ಅಂದ್ರೆ ಅಕ್ರಾಸ್ 3 ಪಿಲ್ಲರ್ಸ್ ಅಂದ್ರೆ ಮೂರು ಸ್ತಂಭದಲ್ಲಿ,
ಇಲ್ಲಿ ನೋಡ್ರಿ ಪೀಪಲ್ಸ್ ಅಥವಾ ಜನರಿಗೋಸ್ಕರ ಸುಸ್ಥಿರ ಅಭಿವೃದ್ಧಿ ಒಂದು ಮೂರು ನಾಲ್ಕು ಐದನ್ನ ಹಾಕೊಂಡಿದ್ರೆ, ಪ್ಲಾನೆಟ್ಗೋಸ್ಕರ ಆರು ಹದಿಮೂರು ಹದಿನೈದನ್ನ ಹಾಕೊಂಡಿದ್ರೆ, ಪ್ರಾಸ್ಪೆರಿಟಿಗೋಸ್ಕರ ನೋಡ್ರಿ ಏಳು ಎಂಟು ಹನ್ನೊಂದು ಗುರಿಗಳನ್ನ ಹಾಕೊಂಡಿದ್ದಾರೆ. ಈ ಒಂದು ಅಬ್ಜೆಕ್ಟಿವಿಟೀಸ್ ಅಥವಾ ಉದ್ದೇಶ ಏನಿತ್ತಪ್ಪ ಅಂದ್ರೆ, ಭೋಪಾಲ್ ಅಲ್ಲಿ ನೋಡ್ರಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ ಅಂದ್ರೆ ಮೂಲಭೂತ ಸೌಕರ್ಯಗಳೇನಿದೆಯಲ್ಲ ಅದನ್ನ ಕೊಡೋದು, ಜೊತೆಗೆ ನೋಡ್ರಿ ಅವ್ರೇನಪ್ಪ ಅಂದ್ರೆ ಮುಂಬರುವ ಸಸ್ಟೈನಬಲ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಗೆ ಅಥವಾ ಸುಸ್ಥಿರ ಅಭಿವೃದ್ಧಿ ಗುರಿಗಳಿಗೆ ಏನ್ ಮಾಡೋದಪ್ಪ ಅಂದ್ರೆ ಪ್ರಿಯಾರಿಟಿನ ಸೆಟ್ ಮಾಡೋದು, ಅಂದ್ರೆ ಆದ್ಯತೆಗಳನ್ನ ಸೆಟ್ ಮಾಡೋದು ಏನಪ್ಪ ಅಂದ್ರೆ ಈ ಒಂದು ಐವತ್ತಾರು ಪ್ರಾಜೆಕ್ಟ್ ಗಳದೇನಾಗಿತ್ತಪ್ಪ ಅಂದ್ರೆ ಮುಖ್ಯ ಉದ್ದೇಶವಾಗಿತ್ತು. ಈ ಒಂದು ಭೋಪಾಲ್ ಏನಪ್ಪ ಅಂದ್ರೆ ನೀವು ಇನ್ ಡೆಪ್ತ್ ಆಗಿ ನೋಡ್ರಿ ಕ್ವಾಂಟಿಟೇಟಿವ್ ಅಸೆಸ್ಮೆಂಟ್ ಅನ್ನ ಮಾಡಿದ್ರೆ ಅಂದ್ರೆ ಎಷ್ಟೆಷ್ಟು ಡೆವಲಪ್ಮೆಂಟ್ ಮಾಡಿದಾರೆ ಅಂತ ತಿಳ್ಕೊಂಡ್ರೆ, ನೋಡ್ರಿ ಇಲ್ಲೇನಪ್ಪ ಅಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ 11 ಅಥವಾ ಸುಸ್ಥಿರ ಅಭಿವೃದ್ಧಿ ಗುರಿ 11 ಇದೇನ್ ಹೇಳತ್ತಪ್ಪ ಅಂದ್ರೆ ಸಸ್ಟೈನಬಲ್ ಸಿಟೀಸ್ ಅಂಡ್ ಕಮ್ಯುನಿಟೀಸ್ ಅಂದ್ರೆ ಸುಸ್ಥಿರವಾದ ಸಿಟಿಗಳು ಮತ್ತೆ ಸಮುದಾಯಗಳು ಏನ್ ಹೇಳುತ್ತಲ್ಲ ಇದರಲ್ಲಿ ಏನಪ್ಪಾ ಅಂದ್ರೆ ಭೋಪಾಲ್ ತುಂಬಾ ಅತ್ಯದ್ಭುತವಾಗಿ ತನ್ನ ಪರ್ಫಾರ್ಮೆನ್ಸ್ ಅನ್ನ ತೋರಿಸಿದೆ. ಎಸ್ಪೆಷಲಿ ಏನಪ್ಪಾ ಅಂದ್ರೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಘನತ್ಯಾಜ್ಯ ನಿಯಂತ್ರಣದಲ್ಲಿರಬಹುದು ಅಥವಾ ಸಾರ್ವಜನಿಕ ಸಾರಿಗೆ ಇರಬಹುದು ಅಥವಾ ಓಪನ್ ಸ್ಪೇಸ್ ಪರ್ ಕ್ಯಾಪಿಟಲ್ ಅಂದ್ರೆ ಪ್ರತಿಯೊಬ್ಬರಿಗೆ ಇರುವಂತಹ ಓಪನ್ ಸ್ಪೇಸ್ ಅಲ್ಲಿ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡಿದ್ದಾರೆ. ಅದೇ ಅನಾಲಿಸಿಸ್ ಅನ್ನ ನೀವು ನೋಡ್ತಾ ಹೋದ್ರೆ ಇನ್ನೂ ಕೆಲವೊಂದಿಷ್ಟು ಕಡೆ ಏನಪ್ಪಾ ಅಂದ್ರೆ ಸಿಟಿ ತುಂಬಾ ಕೆಲಸವನ್ನ ಮಾಡಬೇಕು ಅಂದ್ರೆ ಜಾಸ್ತಿ ಕೆಲಸವನ್ನ ಮಾಡಬೇಕು, ಅವಾಗ ಮಾತ್ರ ನೋಡ್ರಿ ಈ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಒಂದೇನ್ ಗೋಲ್ಸ್ ಇದೆಯಲ್ಲ ಅಲ್ಲಿ ಅದ್ರ ಹತ್ರ ಬರಕ್ ಸಾಧ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೋಡ್ರಿ ಎಲ್ಲರಿಗೂ ಸೂರು ಕೊಡೋದು, ಅಡಿಕ್ವೇಟ್ ಶೆಲ್ಟರ್ ಅಂದ್ರೆ ಪ್ರತಿಯೊಬ್ಬರಿಗೂ ಶೂರು ಕೊಡೋದು, ಅಥವಾ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆ ಭೋಪಾಲ್ ಸಿಟಿಯಲ್ಲಿ ಇರುವಂತ ಏರ್ ಪೊಲ್ಯೂಷನ್ಸ್ ನ ಕಂಟ್ರೋಲ್ ಮಾಡೋದು, ಜೊತೆಗೆ ನೋಡ್ರಿ ಸಿಟಿ ಪ್ಲಾನಿಂಗ್ ಕೆಪಾಸಿಟಿ ಅಂದ್ರೆ ಈಗೇನ್ ಸಿಟಿ ಏನ್ ಪ್ಲಾನಿಂಗ್ ಇದೆ ಅದ್ರ ಪ್ರಕಾರ ಎಷ್ಟು ಕೆಪಾಸಿಟಿಯಲ್ಲಿ ಜನ ವಾಸಿಸ್ತಿದ್ರಲ್ಲ ಇದರಿಂದ ಎಕ್ಸ್ಪಾಂಡ್ ಮಾಡೋದಿರ್ಬೋದು ಅಥವಾ ಅದು ಇನ್ನೂ ಸಸ್ಟೈನಬಲ್ ಮಾಡೋದಿರ್ಬೋದು. ಅದ್ರ ಜೊತೆಗೆ ನೋಡ್ರಿ ಡಿಸ್ಟ್ರಿಬ್ಯೂಷನ್ ಅಂಡ್ ಅಕ್ಸೆಸಿಬಿಲಿಟಿ ಆಫ್ ಓಪನ್ ಸ್ಪೇಸ್ ಅಂದ್ರೆ ಪ್ರತಿಯೊಬ್ಬರಿಗೂ ಎಷ್ಟು ಓಪನ್ ಸ್ಪೇಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಮತ್ತೆ ಅಕ್ಸೆಸಿಬಿಲಿಟಿ ಏನಿದೆ ಇದ್ರ ಬಗ್ಗೆನೂ ಕೂಡ ಏನಪ್ಪಾ ಅಂದ್ರೆ ಇನ್ನು ಭೋಪಾಲ್ ಹೆಚ್ಚಿನ ಕೆಲಸವನ್ನ ಮಾಡಬೇಕಾಗುತ್ತೆ. ಅವಾಗ ಮಾತ್ರ ನೋಡ್ರಿ ಅವ್ರೇನಾಗುತ್ತೆ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಹತ್ರ ಬರಬೇಕಾಗುತ್ತೆ. ಆದ್ರೆ ಆಲ್ರೆಡಿ ಅವ್ರೇನಪ್ಪ ಅಂದ್ರೆ ಸಾಲಿಡ್ ವೇಟ್ ಮ್ಯಾನೇಜ್ಮೆಂಟ್ ಅಲ್ಲಿ, ಆಮೇಲೆ ಪರ್ ಕ್ಯಾಪಿಟಲ್ ಓಪನ್ ಸ್ಪೇಸ್ ಅಲ್ಲಿ, ಜೊತೆಗೆ ನೋಡ್ರಿ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ ಅಲ್ಲಿ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಜೊತೆ ನೋಡ್ರಿ ಮೇಯರ್ ಆದಂತ ಮಾಲತಿ ರಾಯ್ ಅವ್ರು ಏನಪ್ಪಾ ಅಂದ್ರೆ ಈ ಒಂದು ವಾಲಂಟರಿ ಲೋಕಲ್ ರಿವ್ಯೂ ಅನ್ನ ರೆಕಗ್ನೈಸ್ ಮಾಡಿದ್ದಾರೆ. ಜೊತೆಗೆ ನೋಡ್ರಿ ಈ ಎಫರ್ಟ್ಸ್ ಇಂದ ಏನಪ್ಪಾ ಅಂದ್ರೆ ನಾವು ಇನ್ನೂ ಹೆಚ್ಚಿನ ಜನರನ್ನ ಏನಪ್ಪಾ ಅಂದ್ರೆ ಈ ಪ್ರೊಸೆಸ್ ಅಲ್ಲಿ ಎಂಗೇಜ್ಮೆಂಟ್ ಅನ್ನ ಮಾಡ್ತೀವಿ ಅಂದ್ರೆ ಕೇವಲ ಮುನ್ಸಿಪಲ್ ಕಾರ್ಪೊರೇಷನ್ ಅಲ್ಲ, ಜೊತೆಗೆ ಜನರನ್ನು ಕೂಡ ಇದರಲ್ಲಿ ಏನಪ್ಪಾ ಅಂದ್ರೆ ಎಂಗೇಜ್ಮೆಂಟ್ ಆಗಂಗೆ ಅಥವಾ ಅಲ್ಲಿ ಕೆಲಸ ಮಾಡಂಗೆ ನಾವು ಪ್ರೋತ್ಸಾಹವನ್ನ ಮಾಡ್ತೀವಿ ಅಂತ ಭೋಪಾಲ್ನ ಮೇಯರ್ ಆದಂತ ಮಾಲತಿ ರಾಯ್ ಅವರು ಹೇಳಿದ್ದಾರೆ. ಈಗ ನೋಡ್ರಿ ಒಂದು ವಿ ಎಲ್ ಆರ್ ಇದೆ ಅಥವಾ ವಾಲಂಟರಿ ಲೋಕಲ್ ರಿವ್ಯೂ ಇದೆ ಅಂದ್ರೆ ಅಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿನ ಸ್ಥಳೀಯ ಗವರ್ಮೆಂಟ್ಗೆ ಏನಪ್ಪಾ ಅಂದ್ರೆ ವಿಶೇಷ ಅಧಿಕಾರ ಸಿಗುತ್ತಾ ಅಂದ್ರೆ ಈ ವಾಲಂಟಿಯರ್ ಲೋಕಲ್ ರಿವ್ಯೂವಿಗೆ ನೋಡ್ರಿ ಆ ತರನಾಗಿ ಏನ್ ಸಿಗಲ್ಲ. ಆದ್ರೆ ಇಲ್ಲಿ ಏನಪ್ಪಾ ಅಂದ್ರೆ ಇದೊಂದು ಜನರ ಪ್ರೊಸೆಸ್ ಅನ್ನ ಹೇಳುತ್ತೆ. ಆಮೇಲೆ ನೋಡ್ರಿ ಸಿಟಿ ಲೆವೆಲ್ ಅಲ್ಲಿ ಏನೇನು ಇನಿಷಿಯೇಟಿವ್ಸ್ ನ ತಗೊಂಡಿದ್ದೀವಿ ಅಂದ್ರೆ ನಾವೇನ್ ಯೋಜನೆಗಳನ್ನ ಹಾಕೊಂಡಿದ್ವಿ ಎಸ್ಪೆಷಲಿ ವಾಲಂಟರಿ ಲೋಕಲ್ ರಿವ್ಯೂಗೋಸ್ಕರ ಅನ್ನೋದನ್ನ ತೋರಿಸುತ್ತೆ. ಜೊತೆಗೆ ನೋಡ್ರಿ ಇದ್ರ ಜೊತೆಗೆ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ನಮ್ಮ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಅಜೆಂಡಾ ಏನಿದೆಯಲ್ಲ 2030 ಅದನ್ನು ಕೂಡ ರೀಚ್ ಮಾಡಬಹುದು. ಈಗ ಒಂದು ಕೇಸ್ ಪಾಯಿಂಟ್ ಅನ್ನ ತೆಗೆದುಕೊಳ್ಳೋದಾದ್ರೆ ನೋಡ್ರಿ ಒಂದು ಕ್ಯಾಂಟ್ರಿಬರಿ ಅನ್ನೋ ಒಂದು ಸಿಟಿ ಇದು ಎಲ್ಲಿದೆಯಪ್ಪ ಅಂದ್ರೆ ಯುನೈಟೆಡ್ ಕಿಂಗ್ಡಮ್ ಅಥವಾ ಯುಕೆ ಅಲ್ಲಿ ಇದೆ. ಇಲ್ಲೇನಪ್ಪ ಅಂದ್ರೆ ಅಲ್ಲಿರುವಂತ ಸ್ಥಳೀಯರು ಏನ್ ಮಾಡ್ತಾರೆ ಅಂದ್ರೆ ಲೋಕಲ್ ಗ್ರೂಪ್ ಒಂದ್ಸರಿ ಹೊರಗಡೆ ಬರ್ತಾರೆ ಅಥವಾ ಒಂದ್ಸರಿ ಏನಾಗ್ತಾರಪ್ಪ ಅಂದ್ರೆ ಎಲ್ಲರೂ ಕೂಡ ಒಂದು ಸಭೆ ಸೇರ್ತಾರೆ. ಅಲ್ಲೇನ್ ಮಾಡ್ತಾರಪ್ಪ ಅಂದ್ರೆ ಸ್ಪಾಂಟೇನಿಯಸ್ ಕೋಯಲೇಷನ್ ಅಂದ್ರೆ ತತ್ಕ್ಷಣವಾಗಿ ಎಲ್ಲರೂ ಸಹಕಾರವನ್ನ ಕೊಟ್ಟು ಅವ್ರೇನ್ ಮಾಡ್ತಾರೆ ಅಂದ್ರೆ ಒಂದು ವಾಲಂಟಿಯರ್ ಲೋಕಲ್ ರಿವ್ಯೂ ಅನ್ನ ಮಾಡ್ತಾರೆ. ಈ ಕೊಯಲಿಷನ್ ನೋಡ್ರಿ ಅಥವಾ ಈ ಒಂದು ಸಹಕಾರ ಏನ್ ಮಾಡುತ್ತಪ್ಪ ಅಂದ್ರೆ ಒಂದು ಪೆಟಿಷನ್ ಅಥವಾ ಮನವಿಯನ್ನ ಮಾಡುತ್ತೆ. ಏನಂದ್ರೆ ಸ್ಥಳೀಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡುತ್ತೆ, ನೀವೇನಪ್ಪ ಅಂದ್ರೆ ಸಿಟಿ ಲೆವೆಲ್ ಗ್ರೂಪ್ಸ್ ಏನಿದೆ ಅಥವಾ ನಾವು ಈ ಸಿಟಿಯಲ್ಲಿ ಇರುವಂತಹ ಗ್ರೂಪ್ಗಳ ಜೊತೆಗೆ ನೀವು ಕೆಲಸವನ್ನ ಮಾಡಿ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಕಡೆಗೆ ಹೆಚ್ಚಿನ ಒತ್ತನ್ನ ಕೊಡಬೇಕಂತ ಹೇಳ್ತಾರೆ. ಆಮೇಲೆ ನೋಡ್ರಿ ಈ ಒಂದು ಲೋಕಲ್ ಗವರ್ಮೆಂಟ್ ಏನಪ್ಪಾ ಅಂದ್ರೆ ಕೇವಲ ಸಂವಾದಕರಾಗಿ ಕೆಲಸವನ್ನ ಮಾಡುತ್ತೆ, ಅಂದ್ರೆ ಬೇರೆ ಬೇರೆ ಸಿಟಿ ಲೆವೆಲ್ ಗ್ರೂಪ್ಸ್ ಮತ್ತೆ ಏನಪ್ಪಾ ಅಂದ್ರೆ ಸಂವಾದಕರಾಗಿ ಮಾತ್ರ ಕೆಲಸ ಮಾಡುತ್ತೆ. ಆದ್ರೆ ಅಲ್ಲಿರುವಂತಹ ಸಿಟೀಸ್ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಏನಪ್ಪಾ ಅಂದ್ರೆ ಅವರೇ ಒಂದು ವಾಲಂಟರಿ ಲೋಕಲ್ ರಿವ್ಯೂ ಅನ್ನ ಹಾಕೋತಾರೆ. ಈಗ ನೋಡ್ರಿ ಕ್ಲೋಜರ್ ಹೋಮ್ಸ್ ಅನ್ನ ತೆಗೆದುಕೊಂಡ್ರೆ ಎಸ್ಪೆಷಲಿ ಗ್ಲೋಬಲ್ ಸೌತ್ ಆತಂತ, ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ ನೇಪಾಳಿನ ದುಹಿ ಲೇಕ್ ಅನ್ನೋ ಒಂದು ಸಿಟೀಸ್ ಇರ್ಬೋದು, ಅಥವಾ ಬಾಂಗ್ಲಾದೇಶದ ಶಿಂಗ್ರಾ ಅನ್ನೋ ಒಂದು ಸಿಟೀಸ್ ಇರ್ಬೋದು, ಅಥವಾ ಜೋರ್ಡಾನಿನ ಅಮ್ಮನ್ ಅನ್ನೋ ಒಂದು ಸಿಟೀಸ್ ಇರ್ಬೋದು. ಇಲ್ಲಿ ನೋಡ್ರಿ ಇದೇ ತರನಾಗಿ ಏನ್ ಮಾಡಿದಾವ ಅಂದ್ರೆ ಸ್ಥಳೀಯ ಸರ್ಕಾರ ಜೊತೆಗೆ ಏನಪ್ಪಾ ಅಂದ್ರೆ ಅಲ್ಲಿನ ಸ್ಥಳೀಯ ಸರ್ಕಾರಗಳೇನಪ್ಪಾ ಅಂದ್ರೆ ಅಲ್ಲಿನ ಸಿಟಿ ಲೆವೆಲ್ ಗ್ರೂಪ್ಸ್ ಜೊತೆಗೆ ಕೆಲಸ ಮಾಡಿ ಏನಪ್ಪಾ ಅಂದ್ರೆ ವಾಲಂಟರಿ ಲೋಕಲ್ ರಿವ್ಯೂ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ಅದೇ ತರ ನೋಡ್ರಿ ಭಾರತದಲ್ಲೂ ಕೂಡ ಏನಪ್ಪಾ ಅಂದ್ರೆ ವಿ ಎಲ್ ಆರ್ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಯಾವಾಗ ಪಬ್ಲಿಷ್ ಮಾಡಿದಾರಪ್ಪ ಅಂದ್ರೆ 2022 ಈ ವಾಲಂಟರಿ ಲೋಕಲ್ ರಿವ್ಯೂ ಅನ್ನ ಪಬ್ಲಿಷ್ ಮಾಡಿದ್ದಾರೆ. ಇದು ನೋಡ್ರಿ ತುಂಬಾ ರಿಮಾರ್ಕಬಲ್ ಅನ್ಸುತ್ತೆ, ಅಂದ್ರೆ ಇದೊಂದು ದೊಡ್ಡ ಅವಕಾಶ. ಯಾರಿಗಪ್ಪ ಅಂದ್ರೆ ಭಾರತದ ಒಂದು ಸಿಟಿಗಳಿಗೆ ಅಥವಾ ಶಹರ ಪಟ್ಟಣಗಳಿಗೆ ದೊಡ್ಡ ಅವಕಾಶ. ಅವರು ಅವ್ರದೇ ಆದಂತಹ ಸ್ಟೋರೀಸ್ ಅನ್ನ ಅವ್ರದೇ ಆದಂತಹ ವೊಕ್ಯಾಬ್ಯುಲರಿ ಏನ್ ಮಾಡ್ಬೋದಪ್ಪ ಅಂದ್ರೆ ಅವರೇ ಮಾಡ್ಕೊಂಡಂತ ಫ್ರೇಮ್ ವರ್ಕ್ ಅಲ್ಲಿ ಏನ್ ಮಾಡ್ಬೋದಪ್ಪ ಅಂದ್ರೆ
ಜಾಗತಿಕ ಪ್ಲಾಟ್ಫಾರ್ಮ್ ಗೆ ಅಥವಾ ಜಗತ್ತಿಗೆ ತಿಳಿಸಬಹುದು. ಅಂದ್ರೆ ನಾವು ಯಾವ ತರನಾಗಿ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಮಾಡ್ಕೊಂಡಿದ್ವಿ, ಯಾವ ತರನಾಗಿ ನಮ್ಮಲ್ಲಿ ವಾಲಂಟರಿ ಲೋಕಲ್ ರಿವ್ಯೂ ಹೆಲ್ಪ್ ಆಯ್ತು ಅನ್ನೋದನ್ನ ಏನಪ್ಪ ಅಂದ್ರೆ ಭಾರತದ ಶಹರಗಳೇನಪ್ಪಂದ್ರೆ ಅವ್ರದೇ ಆದಂತ ಸ್ಟೋರೀಸ್ ಅಲ್ಲಿ ಅವ್ರದೇ ಆದಂತ ವೊಕ್ಯಾಬ್ಯುಲರಿಲಿ ಮತ್ತೆ ಅವ್ರು ಮಾಡ್ಕೊಂಡಂತ ಫ್ರೇಮ್ವರ್ಕ್ ಅಲ್ಲಿ ಏನಪ್ಪ ಅಂದ್ರೆ ಜಗತ್ತಿಗೆ ತಿಳಿಸಬಹುದಾಗಿದೆ. ಹಾಗಾಗಿ ನೋಡ್ರಿ ಇಲ್ಲಿ ಏನ್ ಹೇಳ್ತಿದಾರೆ ಅಂದ್ರೆ ಆತರ್ ಭೋಪಾಲ್ ಏನ್ ಮಾಡಿದೆಲ್ಲ ಅದೇ ತರನಾಗಿ ಏನಪ್ಪ ಅಂದ್ರೆ ಬಹಳಷ್ಟು ಸಿಟೀಸ್ಗಳು ಮುಂದೆ ಬಂದು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಹೊಸ ಹೊಸ ಅನ್ವೇಷಣೆಯನ್ನ ಮಾಡಿ ಜೊತೆಗೆ ಎಲ್ಲರೂ ಕೂಡ ಸಹಕಾರವನ್ನ ಕೊಟ್ಟು ಏನಪ್ಪ ಅಂದ್ರೆ ಭಾರತದಲ್ಲಿ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಮಾಡಿಕೊಂಡು ಜಗತ್ತಿಗೆ ಏನಪ್ಪ ಅಂದ್ರೆ ಯಾವ ತರನಾಗಿ ನಾವು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಹೊಂದಬೇಕನ್ನೋದನ್ನ ತೋರಿಸ್ಬೇಕಂತ ಹೇಳ್ತಿದ್ದಾರೆ. ಸೊ ಈ ತರನಾಗಿ ಮಾಡಿದ್ರೆ ನೋಡ್ರಿ ಏನಾಗತ್ತಪ್ಪ ಅಂದ್ರೆ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಕೇವಲ ಸರ್ಕಾರ ಮಾತ್ರ ಇಂಪ್ಲಿಮೆಂಟ್ ಮಾಡಬೇಕಾಗಿಲ್ಲ, ನಾವಾದಂತ ಜನರು ಅಥವಾ ಪ್ರಜೆಗಳೇ ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಸರ್ಕಾರ ಟಾರ್ಗೆಟ್ ಅನ್ನ ಏನಪ್ಪ ಅಂದ್ರೆ ತುಂಬಾ ಈಸಿಯಾಗಿ ಅಚೀವ್ ಮಾಡಕ್ಕೆ ಅನುಕೂಲಕರವಾಗುತ್ತೆ. ಯಾಕಂದ್ರೆ ಪ್ರತಿಯೊಂದು ಸರ್ಕಾರವನ್ನು ಮಾಡಕ್ ಹೋದ್ರೆ ಅದು ವಾಲಂಟಿಯರ್ ಆಗಲ್ಲ, ಬದಲಾಗಿ ಎನ್ಫೋರ್ಸ್ಮೆಂಟ್ ಅನ್ಸುತ್ತೆ, ನಮ್ಮ ಮೇಲೆ ಹೇರಿಕೆ ಮಾಡ್ದಂಗಾಗತ್ತೆ. ಬಟ್ ವಾಲಂಟಿಯರ್ ಆಗಿ ಮಾಡ್ಕೊಂಡ್ರೆ ಆ ಒಂದು ಪ್ರೊಸೆಸ್ ಅನ್ನ ನಾವು ತುಂಬಾ ಈಸಿಯಾಗಿ ಮತ್ತೆ ಅನುಕೂಲಕರವಾಗಿ ಮಾಡಬಹುದಾಗಿದೆ. ಸೊ ಇದು ಏನಪ್ಪ ಅಂದ್ರೆ ಇವತ್ತಿನ ಒಂದು ಹಿಂದೂ ಅನಾಲಿಸಿಸ್. ನಾಳೆ ಮತ್ತೊಂದಿಷ್ಟು ಆರ್ಟಿಕಲ್ಸ್ ಮತ್ತೆ ಎಡಿಟೋರ್ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ ಯು.